ಅನೇಕರು ಅನೇಕ ರೀತಿಯಾದ ವಿಷಯಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಮೇರಿಕದಲ್ಲಿ ಒಬ್ಬ ಹೊಸ ಅಧ್ಯಕ್ಷರು ಬರಲಿಕ್ಕಿದ್ದಾರೆ, ಐ ಥಿಂಕ್ ಇದೇ ವಾರದಲ್ಲಿ ಅಧಿಕಾರ ವಹಿಸ್ಕೊಳ್ತಾ ಇದ್ದಾರೆ. ಆಮೇಲೆ ಕೆಲವೊಂದು ನಮ್ಮ ದೇಶದ ಕೆಲವೊಂದು ರಾಜ್ಯಗಳಲ್ಲಿ ಚುನಾವಣೆ ಆಗಲಿಕ್ಕಿದೆ. ಅದರಲ್ಲಿ ಮುಖ್ಯವಾಗಿ ನಾವು ಈ ಡಿಮಾನಿಟೈಸೇಷನ್ ನಂತರ November 8 ನಂತರ ಆ ನಿರ್ಣಯದ ವಿಷಯದಲ್ಲಿ ಜನರು ಏನು ನಿರ್ಣಯ ಮಾಡ್ತಾರಂತ ಈಗ ಆ ಚುನಾವಣೆಗಳಲ್ಲಿ ಗೊತ್ತಾಗಲಿಕ್ಕಿದೆ. ಸೊ ರಾಜಕೀಯವಾಗಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಬದಲಾವಣೆಗಳು ಆಗ್ತಾ ಇದೆ, ಅನೇಕ ರೀತಿಯಾದ ಸಂಗತಿಗಳನ್ನ ನೋಡ್ತಾ ಇದ್ದೇವೆ. ಇನ್ನೊಂದು ವಿಚಿತ್ರವಾದ ಅಂಶನೂ ಕೂಡ ಈ ಒಂದು ಟೆಕ್ಟಾನಿಕ್ ಪ್ಲೇಟ್ಸ್ ಅಂತ ಭೂಗರ್ಭದೊಳಗೆ ಇರುವಂಥ ಒಂದು ಪ್ಲೇಟ್ಗಳು ಅಂದರೆ ಭೂಮಿಯನ್ನು ಸ್ಥಿರವಾಗಿ ನಿಂತ್ಕೊಳ್ಳೋದಕ್ಕೆ, ಖಂಡಗಳನ್ನು ಸ್ಥಿರವಾಗಿ ನಿಂತ್ಕೊಳ್ಳೋದಕ್ಕೆ ಕಾರಣವಾಗಿರುವಂಥ ಈ ಭೂಮಿಯೊಳಗಿರುವಂಥ ಪ್ಲೇಟ್ಗಳು, ಅವುಗಳಲ್ಲಿ ಒಂದು ಮಹತ್ವದ ಕ್ಷೇತ್ರದಲ್ಲಿ ಕ್ರ್ಯಾಕ್ ಆಗಿದೆ ಅಂತೆ. ಇದು ನೀವು ಮೊನ್ನೆ ದಿವಸದ ನ್ಯೂಸ್ ಪೇಪರ್ ನೋಡಿದರೆ ಒನ್ ಮೇಜರ್ ಕ್ರ್ಯಾಕ್ ಹ್ಯಾಸ್ ಅಪಿಯರ್ಡ್ ಇನ್ ಒನ್ ಆಫ್ ದ ಟೆಕ್ಟಾನಿಕ್ ಪ್ಲೇಟ್ಸ್. ಇದರರ್ಥ ಭೂಕಂಪ ಮೊದಲು ಬೇರೆ ಬೇರೆ ಕಡೆಗಳಲ್ಲಿ ಆಗ್ತಿತ್ತು, ಆದರೆ ಈಗ ಹೊಸ ಕ್ಷೇತ್ರಗಳಲ್ಲಿ ಆಗ್ತದೆ ಅನ್ನುವಂಥದ್ದು ವೈಜ್ಞಾನಿಕವಾಗಿ ಮುಂತಿಳಿಸ್ತಾ ಇದ್ದಾರೆ. ಎನಿವೆ ಬೈಬಲ್ನಲ್ಲಿ ಮೊದಲೇ ಹೇಳಿದ್ದು. ಬಟ್ ದೆನ್ ಅನೇಕ ರೀತಿಯಾದಂಥ ವಿಷಯಗಳನ್ನು ಅಪೇಕ್ಷಿಸ್ತಾ ಇದ್ದಾರೆ. ಆದರೆ ನಾವು ಈ ವರ್ಷದ ಆರಂಭದ ಈ ಹೊಸ ಸರಣಿ ಆರಂಭಿಸ್ತಾ ಇರುವಂತೆ ನಾವು ಆರಂಭಿಸ್ತಾ ಇರುವಂಥ ಸರಣಿ 23ನೇ ಕೀರ್ತನೆ ರೀ. ಹಲ್ಲೆಲೂಯಾ. ಓಕೆ, 23ನೇ ಕೀರ್ತನೆ ನಮಗೆ ಕೊಡುವಂಥ ಭರವಸೆ ಏನಂದರೆ ಎಲ್ಲರೂ ಕೂಡಿ ಆ ಕೀರ್ತನೆಯನ್ನು ಈ ಸಮಯದಲ್ಲಿ ಓದೋಣ. ಓಕೆ, ಒಂದು ವೇಳೆ ಬಾಯ್ಪಾಟ್ ನಿಮಗೆ ಗೊತ್ತಿದ್ರೆ ನಾವು ಇಡೀ ವರ್ಷಕ್ಕಾಗಿ ಈ ಒಂದು ಕೀರ್ತನೆಯನ್ನು ನಾವು ಘೋಷಿಸೋಣ. ಏನಂದರೆ ಈ ಕೀರ್ತನೆ ನಮ್ಮ ಜೀವಿತಕ್ಕೆ, ನಮ್ಮ ಸಭೆಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ವ್ಯವಹಾರಗಳಿಗೆ ಇದು ಸತ್ಯವಾಗಿರಲಿ ಎಂಬುದಾಗಿ. ಓಕೆ, 23ನೇ ಕೀರ್ತನೆ ಎಲ್ಲರೂ ಕೂಡಿ ಹೇಳೋಣ್ರಿ. ಯಹೋವನು ನನಗೆ ಕುರುಬನು, ಕೊರತೆ ಪಡೆಯನು, ಆತನು ಹಸಿರು ಗಾವಲುಗಳಲ್ಲಿ ನನ್ನನ್ನು ತಂಗಿಸುತ್ತಾನೆ, ವಿಶ್ರಾಂತಿಕರವಾದ ನೀರುಗಳ ಬಳಿಗೆ ಬರ ಮಾಡುತ್ತಾನೆ, ನನ್ನ ಪ್ರಾಣವನ್ನು ಉಜ್ಜೀವಿಸ ಮಾಡಿ ತನ್ನ ಹೆಸರಿಗೆ ತಕ್ಕಂತೆ ನೀತಿ ಮಾರ್ಗದಲ್ಲಿ ನನ್ನನ್ನು ನಡೆಸುತ್ತಾನೆ, ನಾನು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ ನೀನು ಹತ್ತಿರವಿರುವುದರಿಂದ ಕೇಡಿಗೆ ಹೆದರಿಲು, ನಿನ್ನ ದೋಣಿಯು ನಿನ್ನ ಕೋಲು ನನಗೆ ಧೈರ್ಯ ಕೊಡುತ್ತವೆ, ವೈರಿಗಳ ಮುಂದೆ ನೀನು ನನಗೋಸ್ಕರ ಔತಣವನ್ನು ಸಿದ್ಧಪಡಿಸುತ್ತಿ, ನನ್ನ ತಲೆಗೆ ತೈಲವನ್ನು ಹಚ್ಚಿಸುತ್ತಿ, ನನ್ನ ಪಾತ್ರೆಯು ತುಂಬಿ ಹೊರಸೂಸುತ್ತದೆ, ನಿಶ್ಚಯವಾಗಿ ನನ್ನ ಜೀವಮಾನದಲ್ಲೆಲ್ಲ ಶುಭವೂ ಕೃಪೆಯೂ ನನ್ನನ್ನು ಹಿಂಬಾಲಿಸು, ನಾನು ಸದಾಕಾಲ ಯಹೋವನ ಮಂದಿರದಲ್ಲಿಯೇ ವಾಸಿಸುವೆನು. ಹಲ್ಲೆಲೂಯಾ. ಈ ಕೀರ್ತನೆಯನ್ನ ಈ ಹೊಸ ವರ್ಷಕ್ಕೆ, ಈ ಹೊಸ ದಿವಸಗಳಲ್ಲಿ ನಾವು ಆಧಾರ ಮಾಡಿಕೊಳ್ಳುವಾಗ ಪ್ರಿಯರೇ ಒಂದು ಕಾನ್ಫಿಡೆನ್ಸ್, ಒಂದು ಧೈರ್ಯ ನಾವು ತುಂಬಿಕೊಂಡು ಈ ದಿವಸಗಳನ್ನು ಎದುರಿಸೋಣ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯದಲ್ಲಿ ಏನೇ ಆಗಲಿ ಯಹೋವನು ನನಗೆ ಕುರುಬನು. ಹಲ್ಲೆಲೂಯಾ. ಆರ್ಥಿಕ ವ್ಯವಸ್ಥೆಯಲ್ಲಿ ಅಥವಾ ವಿದ್ಯಾ ಕ್ಷೇತ್ರದಲ್ಲಿ, ಇತರ ಎಲ್ಲ ಕ್ಷೇತ್ರಗಳು ಏನೇ ಆಗಲಿ ಯಹೋವನು ನನಗೆ ಕುರುಬನು. ಹಲ್ಲೆಲೂಯಾ. ನಾವು ಈ ಒಂದು ವೇಳೆ ಈ ಕೀರ್ತನೆಯ ಬಗ್ಗೆ ಹೇಳಬೇಕಾದ್ರೆ ಯೋಹಾನ 3:16 ನಂತರ ಅತ್ಯಂತ ಫೇಮಸ್ ಇರುವ ಸ್ಕ್ರಿಪ್ಚರ್ ಅಂದರೆ ಇದೆ 23ನೇ ಕೀರ್ತನೆ. ಇದು ಸುಮಾರು ನೆನ್ಪಿಟ್ಕೊಳ್ಳೋಣ. ನಾವು ಇವಾಗೆಲ್ಲ ಆ್ಯಪ್ ಮಾಡ್ತೇವೆ, ಹಾಡುಗಳ ಬಗ್ಗೆ ಆ್ಯಪ್ ಇದೆ ಅಲ್ವಾ, ನಮ್ಮದು ಈ ಜೀವನ್ ಆ್ಯಪ್ ಅಂತಿದೆ. ಅಲ್ಲಿ ನಾವು ಸುಮಾರು 1500 ಅಲ್ವಾ ನಾವು ಹಾಡುಗಳನ್ನು ನಿಮ್ಮ ಆಂಡ್ರಾಯ್ಡ್ ಫೋನ್ನಲ್ಲಿ ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. 1500 ಹಾಡುಗಳು. ಕೀರ್ತನೆಗಳ ಪುಸ್ತಕ 3000 ಹಳೆಯ ಆ್ಯಪ್. ಓಕೆ, ಹಾಡುಗಳಿಂದ ಕೂಡಿರುವಂಥ ಆ್ಯಪ್. ಅದರಲ್ಲಿ 1500 ಹಾಡುಗಳಿದೆ.
ಯಹೂದ್ಯರು ಮತ್ತು ಇನ್ಫ್ಯಾಕ್ಟ್ ಅದು 3000ಕ್ಕಿಂತ ಹಳೆಯದಾಗಿ ನಾವು ಲೆಕ್ಕ ಮಾಡ್ಬೋದು. ಆದರೆ 23ನೆಯ ಕೀರ್ತನೆಯ ಕುರಿತು ನಾವು ನೋಡುವಾಗ ಖಚಿತವಾಗಿ ಅದು 3000 ವರ್ಷಗಳಿಂದ ಹಾಡಲ್ಪಡುತ್ತಿರುವ ಹಾಡಿದು. ವಾಹ್, ಒಂದು ಹಾಡು ಎಷ್ಟು ದಿವಸ ಬದುಕ್ತದೆ ಸಾಮಾನ್ಯವಾಗಿ? ಅದು ಏನೋ ಒಂದು ಎಷ್ಟು 50 ಸಾರಿ ಹಾಡಿದ ಮೇಲೆ ಅದರ ಅರ್ಥ ಕಳ್ಕೊಳ್ತದೆ ಅಂತ ಹೇಳ್ತಾರೆ. ಓಕೆ, ಆದರೆ ಇಲ್ಲಿ 3000 ವರ್ಷಗಳಿಂದ ಪ್ರಭಾವ ಬೀರುತ್ತಾ ಇರುವಂಥ ಕೀರ್ತನೆ ಇದು. ಸೊ ಖಚಿತವಾಗಿ ಇದೊಂದು ಇದನ್ನ ಒಂದು ಹಾಡಿನ ಪುಸ್ತಕವಾಗಿ ನಾವು ಗುರುತಿಸುವಾಗ ಬಹಳ ಒಂದು ಮಹತ್ವದ ಭಾಗ, ಮಹತ್ವದ ಪುಸ್ತಕ, ಕೀರ್ತನೆಗಳ ಪುಸ್ತಕ. ಈ ಕೀರ್ತನೆಗಳಲ್ಲಿ ನಾವು ನೆನ್ಪಿಟ್ಕೊಳ್ಬೇಕು, ಇದು ಇಸ್ರಾಯೇಲರ ಹಾಡಿನ ಪುಸ್ತಕ ಅಂತ ಹೇಳುವಾಗ ದಾವಿದನು ಮತ್ತು ಇತರರು, ದಾವಿದನಷ್ಟೇ ಅಲ್ಲ, ಕೀರ್ತನೆಗಳಲ್ಲಿ ದಾವಿದನಷ್ಟೇ ಬರೆದಿಲ್ಲ, ಬೇರೆ ಬೇರೆ ಜನರನ್ನು ಅಲ್ಲಿ ಆ ಕೀರ್ತನೆಗಳನ್ನು ಬರೆದಿರುವಂಥದ್ದನ್ನು ನೋಡ್ತೇವೆ. ಅವರು ಅನೇಕ ಒಂದು ಜೀವನದ ಅನುಭವಗಳಲ್ಲಿ ಆಳವಾದ, ಕಠಿಣವಾದ, ಉನ್ನತ ಮಟ್ಟದ ಬೇರೆ ಬೇರೆ ಅನುಭವಗಳ ಮಧ್ಯದಲ್ಲಿ ಅವರು ರಚಿಸಿದಂಥ ಹಾಡುಗಳನ್ನು ನಾವು ಇಲ್ಲಿ ನೋಡುತ್ತೇವೆ. ವಿಶೇಷವಾಗಿ ಈ ಕೀರ್ತನೆ ದಾವಿದನ ಅನುಭವವನ್ನು, ಅವನ ಭಾವನೆಯನ್ನು, ಅವನ ಅನಿಸಿಕೆಗಳನ್ನು ನಾವು ಗುರುತಿಸುವುದಕ್ಕೆ ಸಹಾಯ ಮಾಡುತ್ತದೆ. ಮತ್ತು ವಿಶೇಷವಾಗಿ ಈ ಒಂದು ಕೀರ್ತನೆಗಳನ್ನು ಪೂರ್ತಿ ಓದುವಾಗ ನೀವು ಒಂದು ಗಮನಿಸಬಹುದು, ನಮ್ಮ ಹೃದಯದಲ್ಲಿ, ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ ಬರುವಂಥ ಯಾವುದೇ ಪ್ರಶ್ನೆ ಇರಲಿ, ನೀವು ಸಿಟ್ಟಿನಿಂದ ದೇವರೇ ನೀ ಎಲ್ಲದೀಯಪ್ಪ ಯಾಕೆ ನನ್ನ ಕೈ ಬಿಟ್ಟಿದ್ದಿ ಅಂತ ನೀವು ಒಂದು ವೇಳೆ ಮನಸ್ಸಿನೊಳಗೆ ಆ ವಿಚಾರ ಬಂದರೆ ಅದೇ ಕೀರ್ತನೆ ಇದೆ. ಓಕೆ, ಅದಕ್ಕೆ ತಮ್ಮ ಸಂಬಂಧವಾದಂಥ ಕೀರ್ತನೆ. ಸೊ ನಿನ್ನ ಹೃದಯದೊಳಗೆ ಮನಸ್ಸಿನೊಳಗೆ ಏನೆಲ್ಲ ಅನ್ನಿಸ್ತದೋ ಆ ಅನಿಸಿಕೆಗೆ ಸರಿಯಾದಂಥ ಕೀರ್ತನೆಗಳು ಮನುಷ್ಯನ ಅನುಭವವನ್ನು ಪ್ರತಿಬಿಂಬಿಸುವಂಥ, ರಿಫ್ಲೆಕ್ಟ್ ಮಾಡುವಂಥ ಕೀರ್ತನೆಗಳನ್ನು ನಾವು ಅಲ್ಲಿ ನೋಡ್ತೇವೆ. ಸೊ ಆ ನಿಮಿತ್ತ ಕೀರ್ತನೆಗಳಲ್ಲಿ ನಮಗೆ ಆಧರಣೆ ಉಂಟು, ಕೀರ್ತನೆಗಳಲ್ಲಿ ನಮಗೆ ಉತ್ತರಗಳು ಉಂಟು. 23ನೆಯ ಕೀರ್ತನೆಯ ಕುರಿತು ನಾವು ಯೋಚಿಸಬೇಕ್ರಿ. ಯಹೋವನು ನನಗೆ ಕುರುಬನು, ಕೊರತೆ ಪಡೆನು ಅಂತ ಹೇಳುತ್ತಿರುವಂತ ದಾವಿದನು ಸ್ವತಃ ಕುರುಬನಾಗಿದ್ದ, ನೆನಪಿದೆಯಾ? ರೈಟ್, ಅವನು ಸ್ವತಃ ಕುರುಬನಾಗಿದ್ದ. ಈ ಕೀರ್ತನೆಯಲ್ಲಿ ಕುರುಬನು ಮತ್ತು ಕುರಿಯ ಮಧ್ಯದ ಸಂಬಂಧವನ್ನ ದೇವರು ಮತ್ತು ದೇವ ಜನರ ಮಧ್ಯದ ಸಂಬಂಧದೊಂದಿಗೆ ಒಂದು ಹೋಲಿಕೆ ಆಗುವುದನ್ನು ನಾವು ನೋಡ್ತೇವೆ. ವಿಶೇಷವಾಗಿ ಈ ಕೀರ್ತನೆ ನಾವು ಅವನ ಜೀವನದ ಅನುಭವದ ಪ್ರತಿಬಿಂಬ ಎಂಬುದಾಗಿ ಹೇಳುವಾಗ ನಾವು ಯಾವ ಸಂದರ್ಭದಲ್ಲಿ ಈ ಕೀರ್ತನೆ ರಚಿಸಲ್ಪಡ್ತು ಎಂಬುದು ಬೈಬಲ್ನಲ್ಲಿ ಗೊತ್ತಿಲ್ಲ. ಆದರೆ ಕುರುಬನಾದ ಒಬ್ಬ ವ್ಯಕ್ತಿ ಈಗ ದೇವರೊಂದಿಗೆ ಹೊಂದಿರುವ ತನ್ನ ಸಂಬಂಧದ ಕುರಿತು ಆತನು ಹೇಳ್ತಾ ಇದ್ದಾನೆ. ಇದನ್ನು ಆರಂಭದಲ್ಲಿ ಮೊದಲನೆಯದಾಗಿ ನಾವು ಗುರುತಿಸೋಣ. ಒಬ್ಬ ಕುರುಬ ದೇವರನ್ನ ತನ್ನ ಕುರುಬ ಅಂತ ಹೇಳ್ತಾ ಇದ್ದಾನೆ. ಯಾರೋ ಒಬ್ಬ ಬೇರೆ ಉದ್ಯೋಗ, ಬೇರೆ ವೃತ್ತಿಯಲ್ಲಿ ಇರುವವನು ಆ ವೃತ್ತಿಗೆ ಸಂಬಂಧಪಟ್ಟಂತ ಆ ಒಂದು ಅಥವಾ ಸಂಬಂಧವಿರದಂತ ಹೋಲಿಕೆಯನ್ನು ಮಾಡ್ತಾ ಇಲ್ಲ. ದೇವರ ಸಂಬಂಧದಲ್ಲಿ ಬೆಳೆದಿರುವ ದಾವಿದನು ಆರಂಭದಿಂದ ಆ ಒಂದು ತನ್ನ ಉದ್ಯೋಗವಾಗಿ, ವೃತ್ತಿಯಾಗಿ ಈ ಒಂದು ಕುರುಬನ ಕೆಲಸ ಮಾಡಿ ಅನುಭವ ಹೊಂದಿರುವಂತಹ ದಾವಿದನು ದೇವರ ಸಂಬಂಧದಲ್ಲಿ ಬಂದ ನಂತರ ದೇವರ ಸಂಬಂಧದಲ್ಲಿ ಬೆಳೆಯುತ್ತಾ ಇದ್ದ ಹಾಗೆ ಇದನ್ನು ಸ್ಪಷ್ಟವಾಗಿ ಕಂಡುಕೊಂಡಿದ್ದಾನೆ. ಏನಂತ, ನಾನು ಹಿಂಬಾಲಿಸುತ್ತಿರುವಂತ ನನ್ನ ದೇವರು ಕುರುಬನಾಗಿದ್ದಾನೆ. ಹಲ್ಲೆಲೂಯಾ, ಕುರುಬನಾಗಿದ್ದಾನೆ. ಒಂದ್ರಿ ಇದು ವಿಶೇಷ ಗಮನಿಸಬೇಕು. ಕೆಲವರು ಈ ಒಂದು ನೀವು ಮಾಡೆಲ್ಸ್ ಅನ್ನ ಅದು ಇದು ನೋಡ್ಬೋದು ಈ ಅಡ್ವರ್ಟೈಸ್ಮೆಂಟ್ನಲ್ಲಿ ಏನಾಗ್ತದೆ ನಿಮಗೆ ಅದೇ ಮಾಡೆಲ್. ಫಾರ್ ಎಕ್ಸಾಂಪಲ್, ಈಗ ಮಹೇಂದ್ರ ಸಿಂಗ್ ಧೋನಿ ಅವರು ಕ್ರಿಕೆಟಿಗರು, ಬಟ್ ಅವರನ್ನು ನೀವು
ಮಾಡೆಲ್ ಮಾಡು ಅಂತಂದ್ರೆ ಅವರು ಬ್ಯಾಡ್ಮಿಂಟನ್ ಆಡುವುದ್ರು ಅದನ್ನು ಮಾಡೆಲ್ ಮಾಡಬಹುದು ಮಾಡ್ತಾರೆ ರೈಟ್ ಅಥವಾ ಫುಟ್ಬಾಲ್ ಆಡುವುದನ್ನು ಮಾಡೆಲ್ ಮಾಡ್ತಾರೆ ಅಥವಾ ಫುಲ್ ಏನಂತಾರೆ ಬೇರೆ ಬೇರೆ ಯಾವುದೋ ಬೇರೆ ಕೆಲಸ ಇರಲಿ ಎಲ್ಲದಕ್ಕೂ ಅದರ ತಕ್ಕದಾದಂತಹ ಬಟ್ಟೆ ಧರಿಸಿ ನಿಂತ್ಕೊಂಡು ಬಿಟ್ರಂದ್ರೆ ಅವರು ಆ ಉದ್ಯೋಗ ಅವರೇ ಮಾಡ್ತಾ ಇರುವಂತೆ ಅವರು ಆಗಿಬಿಡ್ತಾರೆ ಅಲ್ವಾ ನೀವು ಪೇಪರ್ ನೋಡ್ತಾ ಇರ್ತೀರಲ್ವಾ ಬೇರೆ ಬೇರೆ ರೀತಿಯಾಗಿ ಬೇರೆ ರೀತಿಯಾದಂಥ ಒಂದು ವೇಷಭೂಷಣ ಧರಿಸಿ ಅದರಂತೆ ಆಗುವಂಥದ್ದನ್ನು ನಾವು ನೋಡ್ತೇವೆ ಇನ್ಫ್ಯಾಕ್ಟ್ ನಾವು ಗಮನಿಸ್ಬೇಕು ತಾವು ಆಗ ಬಯಸಿರುವಂಥ ವಿಷಯ ಅವರು ಆಗುವಂಥದ್ದು ಇಲ್ಲಿ ಈ ಕುರುಬನಾದ ತನ್ನ ಹಿಂಬಾಲಕನಿಗಾಗಿ ದೇವರು ಕುರುಬನಾಗಿದ್ದಾನೆ ನೆನ್ಪಿಟ್ಕೊಳ್ಳ ಕುರುಬನಾಗಿರುವ ತನ್ನ ಹಿಂಬಾಲಕನು ದಾವೇದನ ಯಾರು ಕುರುಬನಾಗಿದ್ದಾನೆ ಸೊ ಆ ಸಂಬಂಧ ದೇವರು ಈಗ ರಾಜನಾಗಿ ಸಿಂಹಾಸನದ ಮೇಲೆ ಕುಳಿತುಕೊಂಡಿರಬಹುದು ಅಥವಾ ಒಬ್ಬ ವೀರನಂತೆ ಅವನು ಅಲ್ಲಿ ಏನೆಲ್ಲ ಶೌರ್ಯದ ಕೆಲಸ ಮಾಡ್ತಾ ಇರಬಹುದು ಸೈನಿಕನಂತೆ ಆದರೆ ಒಂದು ಅವನು ಆರಂಭದಲ್ಲಿ ಮೂಲ ಅವನ ಆರಂಭ ಏನಾಗಿತ್ತು ಏನಿದ್ದ ಅದನ್ನ ದೇವರ ಆ ಅನುಭವದಲ್ಲಿ ಅವನನ್ನ ಇಟ್ಟು ಆ ಅನುಭವದೊಂದಿಗೆ ತಾನೂ ಕೂಡ ಒಂದಾಗ್ತಾ ಇದ್ದಾನೆ ತನ್ನನ್ನ ನಂಬಿರುವಂತ ವ್ಯಕ್ತಿ ಏನಾಗಿದ್ದಾನೋ ಅವನಂತೆ ಆತನೂ ಆಗ್ತಾ ಇದ್ದಾನೆ ಸ್ವಲ್ಪ ಯೋಚಿಸಬೇಕಾದಂತ ವಿಷಯ ಇದು ಯಾಕೆ ಇದನ್ನ ನಾನು ಹೇಳ್ತಾ ಇದ್ದೇನೆ ಆ ಮುಖಾಂತರ ಕೀರ್ತನೆಗಾರನ ಹೇಳ್ತಾ ಇದ್ದಾನೆ ನನ್ನ ದೇವರು ನನ್ನನ್ನು ಅರ್ಥ ಮಾಡಿಕೊಂಡಿದ್ದಾನೆ ಅಂತ ಹಲ್ಲೆಲೂಯ ಇವಾಗ ಒಬ್ಬ ವಿಜ್ಞಾನಿ ಓ ದೇವರು ನನ್ನ ವಿಜ್ಞಾನಿ ಅಂತ ಹೇಳಿದರೆ ಅವನು ಹೇಳ್ತಾ ಇದ್ದಾನೆ ದೇವರು ನನ್ನ ಉದ್ಯೋಗವನ್ನು ನನ್ನನ್ನು ಯಾರು ಅಂತ ಅರ್ಥ ಮಾಡಿಕೊಂಡಿದ್ದಾನೆ ಹಲ್ಲೆಲೂಯ ಓ ದೇವರು ನಾನು ಯಾರು ಎಂಬುದನ್ನು ಅರ್ಥ ಮಾಡಿಕೊಂಡಿದ್ದಾನೆ ಅದಕ್ಕೆ ನಾನಿರುವಂತೆ ನಾನು ಹೇಗಿದ್ದೇನೋ ಆ ರೀತಿಯಾಗಿ ಆಗಿ ಆತನು ನನ್ನೊಂದಿಗೆ ವರ್ತಿಸ್ತಾ ಇದ್ದಾನೆ ಅನ್ನುವಂಥ ಮಾತು ಈ ಕೀರ್ತನೆಗಾರನ ಒಂದು ಅರಿಕೆ ಪ್ರಿಯರೇ ಅನೇಕ ಸಾರಿ ಈ ಮಾತು ಜಗಳದಲ್ಲಿ ಬರ್ತಿರ್ತದೆ ನಿನಗೆ ಅರ್ಥ ಆಗೋದಲ್ಲ ಬಿಡ್ ನನ್ನ ವಿಷಯ ನಿನಗೇನು ಅರ್ಥ ಆಗ್ತದಂತ ರೈಟ್ ನೆನಪಿದೆಯಾ ಗಂಡ ಹೆಂಡತಿ ಜಗಳದಾಗ ಒಂದೊಂದು ಸಾರಿ ಆ ಮಾತು ಬರ್ತಿರ್ತದೆ ಅವಾಗ ಅವಾಗ ನಿನಗೇನು ಅರ್ಥ ಆಕೈತಿ ಓ ಇಲ್ಲಿ ನೆನ್ಪಿಟ್ಕೊಳ್ರಿ ದಾವಿದನಿಗೆ ಕೇಳಿದ್ರೆ ದೇವ್ರೇ ನಿನಗೆ ಅರ್ಥ ಆಗಲ್ಲ ಅಂತ ದೇವ್ರೇ ನನ್ನ ಕಷ್ಟ ನಿನಗೆ ಅರ್ಥ ಆಗ್ತಾ ಇದೆಯಾ ಅಂತ ಒಂದು ವೇಳೆ ಆ ರೀತಿಯಾದ ಪ್ರಶ್ನೆ ಬಂದರೆ ದಾವಿದನು ಹೇಳ್ತಾನೆ ಹೌದು ನಾನು ನನ್ನ ದೇವರ ಬಗ್ಗೆ ಅರಿಕೆ ಮಾಡಿ ಹೇಳ್ತೇನೆ ನಾನು ಕುರುಬನಾಗಿದ್ದೆ ನನ್ನ ದೇವರು ಸಹ ಆತನು ಆಕ್ಚುಲಿ ಒಳ್ಳೆ ಕುರುಬನು ಆತನು ಕುರುಬನಂತೆ ಕುರುಬನ ಹೃದಯವುಳ್ಳವನಾಗಿ ಕುರುಬನಂತೆ ಕಾಯುವವನಾಗಿ ಅಥವಾ ನಡೆಸುವವನಾಗಿ ಆತನು ಇದ್ದಾನೆ ಎಂದು ನನಗೆ ಗೊತ್ತು ನನ್ನನ್ನು ಅರ್ಥ ಮಾಡಿಕೊಳ್ಳುವ ದೇವರನ್ನು ನಾನು ನಂಬಿದ್ದೇನೆ ಅನ್ನುವಂಥ ಅರಿಕೆ ಈ ಕೀರ್ತನೆಯ ಅರಿಕೆ ರೀ ಹಲ್ಲೆಲೂಯಾ ಹಲ್ಲೆಲೂಯಾ ಪ್ರಿಯರೇ ಈ ಅರಿಕೆಯ ಮುಖಾಂತರ ದಾವಿದನು ಹೇಳ್ತಾ ಇದ್ದಾನೆ ನನ್ನ ದೇವರು ನನ್ನನ್ನು ಅರ್ಥ ಮಾಡಿಕೊಳ್ತಾನೆ ಮತ್ತು ಒಬ್ಬ ಕುರುಬನಾಗಿರುವುದಂದ್ರೆ ಏನು ಎಂಬುದು ನನ್ನ ದೇವರಿಗೆ ಗೊತ್ತುಂಟು ಓ ನಾವು ವಿಶೇಷವಾಗಿ ಈ ಒಳ್ಳೆ ಕುರುಬನಾಗುವುದಕ್ಕಾಗಿ ದಾವಿದನು ತನ್ನ ಆ ಒಂದು ಉದ್ಯೋಗದಲ್ಲಿ ಆ ಒಂದು ಕೆಲಸದಲ್ಲಿ ಪ್ರಯಾಸ ಪಟ್ಟಿರ್ಬೋದು ಆದರೆ ಒಂದು ಅವನಿಗೆ ಗೊತ್ತಿದೆ ನಾನು ಎಷ್ಟೇ ಪ್ರಯಾಸ ಪಟ್ಟರು ಕೂಡ ಏನು ಗೊತ್ತಾ ಅತ್ಯುತ್ತಮವಾದ ಕುರುಬನಂದರೆ ನಾನು ನಂಬಿರುವ ದೇವರು ಅದಕ್ಕೆ ಆತನು ಹೇಳ್ತಾ ಇದ್ದಾನೆ ಕುರುಬರ ಕುರುಬನಂದರೆ ಏನ್ರಿ ರೈಟ್ ಡಾಕ್ಟರ್ ಆಫ್ ಡಾಕ್ಟರ್ಸ್ ಕಿಂಗ್ ಆಫ್ ಕಿಂಗ್ಸ್ ರಾಜರಲ್ಲಿ ಮಹಾರಾಜ ಈ ಮಾತು ಹೇಳುವಾಗ ಏನು ಹೇಳ್ತಾ ಇದ್ದೇವೆ ಏನ್ ಹೇಳ್ತಾ ಇದ್ದೇವೆ ಯೋಚಿಸ್ರಿ ಆತನ್ ಹೇಳ್ತಾ ಇದ್ದಾನೆ ಅಂದ್ರೆ ನಾನು ರಾಜನಾಗಿರ್ಬೋದು ಆದ್ರೆ ನಿಜವಾದ ರಾಜರ ರಾಜ ಆತನಂತ ಹೇಳುವಾಗ ಆತನಿಗೆ ನಿಜವಾಗ್ಲೂ ಏನು ಸರಿಯಾದ ರಾಜನಾಗಿರ್ಬೇಕಂದ್ರೆ ಏನು ಎಂಬುದು ಆತನಿಗೆ ಗೊತ್ತು ಹಲ್ಲೆಲೂಯಾ ನಾನು ಕುರುಬನಾಗಿದ್ದೇನೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ ಆದ್ರೆ ನಿಜವಾದ ಕುರುಬನು ಹೇಗೆ ಯಾರು ಅಂತಂದ್ರೆ ನಾನು ನಂಬಿರುವ ದೇವರು ಹಲ್ಲೆಲೂಯಾ ನಾನು ನಂಬಿರುವ ದೇವರು ಆತನ ಕು
ಕುರುಬ ವೃತ್ತಿಯಲ್ಲಿ ಪರಿಪೂರ್ಣತೆ ಉಂಟು. ಸೊ ಕುರುಬರ ಕುರುಬನಾಗಿದ್ದಾನೆ, ಹಲಲೂಯ. ವೈದ್ಯರ ವೈದ್ಯನಾಗಿದ್ದಾನೆ, ಹಲಲೂಯ. ಪ್ರಿಯರೇ, ಆ ಅರಿಕೆ ಇದು. ನಾವು ಯಹೋವನು ನನಗೆ ಕುರುಬನು ಅಂತ ಯಾರು ಹೇಳ್ತಾ ಇದ್ದಾರೆ? ಒಬ್ಬ ಕುರುಬ ಹೇಳ್ತಾ ಇದ್ದಾನೆ, ಕುರುಬ ವೃತ್ತಿಯಲ್ಲಿ ಕೆಲಸ ಮಾಡಿದವನು ಹೇಳ್ತಾ ಇದ್ದಾನೆ. ಯಹೋವನು ನನಗೆ ಕುರುಬನ ಅಂತ ಹೇಳ್ತಾ ಇರುವ ಕುರುಬನಿಗೆ ಆತನು ಹೇಳ್ತಾನೆ, ನಾನು ಏನೇ ಮಾಡಿದ್ರು ಅತ್ಯಂತ ಪರ್ಫೆಕ್ಟ್ ಕುರುಬನಂದ್ರೆ ನಾನು ನಂಬಿರುವಂತ ದೇವರು. ಹಾಲೆಲೂಯ, ನಾನು ನಂಬಿರುವಂತ ದೇವರು ಆತನು ನಿಜವಾದ ಒಳ್ಳೆಯ ಕುರುಬನು. ಪ್ರಿಯರೇ, ಇದು ನಮಗೆ ಒಂದು ಉತ್ತೇಜನ ಕೊಡಬೇಕು. ಏನಂದ್ರೆ, ನಾವು ನಂಬಿರುವಂತ ದೇವರು ಒಬ್ಬ ಒಂದು ಕಳಕಳಿ ತೋರಿಸುವುದರ ವಿಷಯವಾಗಿರ್ಬೋದು, ಸರಿಪಡಿಸುವ ವಿಷಯವಾಗಿರ್ಬೋದು, ಒದಗಿಸಿಕೊಡುವ ವಿಷಯವಾಗಿರ್ಬೋದು, ಭದ್ರತೆ ಕೊಡುವ ವಿಷಯವಾಗಿರ್ಬೋದು. ಈ ಕುರುಬನೇ ಎಲ್ಲ ಮಾಡ್ತಿರ್ಬೋದು. ಇದನ್ನೆಲ್ಲ ದಾವಿದನಿಗೆ ಕೇಳಿದ್ರೆ, ಓ ನಾನು ಇದನ್ನ ಮಾಡಿದ್ದೇನೆ, ಆದ್ರೆ ಏನ್ ಗೊತ್ತಾ, ನನಗಿಂತ ಬೆಸ್ಟ್ ಕುರುಬನ್ ಯಾರು ಗೊತ್ತಾ? ನನ್ನ ದೇವರು. ಹಾಲೆಲೂಯ, ನನ್ನ ದೇವರು ಅತ್ಯಂತ ಉತ್ತಮವಾದ ಕುರುಬನು. ನನ್ನನ್ನು ಅರ್ಥ ಮಾಡಿಕೊಳ್ಳಬಲ್ಲ, ನನಗೆ ಸರಿಯಾದ ವಿಷಯಗಳಲ್ಲಿ ನಡೆಸಬಲ್ಲಂತ ಒಳ್ಳೆಯ ಕುರುಬನಂದ್ರೆ ಕುರುಬನಾದ ದಾವಿದನೇ ಅರಿಕೆ ಮಾಡಿ ಹೇಳ್ತಾ ಇದ್ದಾನೆ, ನಾನು ನಂಬಿರುವ ದೇವರು. ಪ್ರಿಯರೇ, ಈ ದಿವಸ ಇಲ್ಲಿ ಕುಳಿತುಕೊಂಡಿರುವಂತ ನಮ್ಮಲ್ಲಿ ಅನೇಕರು ಯಾರು ನಮ್ಮನ್ನು ಅರ್ಥ ಮಾಡಿಕೊಳ್ತಾರೆ, ಯಾರು ನನ್ನನ್ನು ಅರ್ಥ ಮಾಡಿಕೊಳ್ತಾರೆ ಅನ್ನುವಂತ ಪ್ರಶ್ನೆ ನಿನಗಿದ್ರೆ, ಇಬ್ರಿಯ ಗ್ರಂಥ 4:15 ಹೇಳ್ತದ್ರೆ, ಯಾಕಂದ್ರೆ ನಮಗಿರುವ ಮಹಾಯಾಜಕನು ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ, ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ. ನಿನ್ನ ಸ್ಥಿತಿ ಏನೇ ಇರಲಿ, ನಿನ್ನ ಅನುಭವ ಏನೇ ಇರಲಿ, ನಿನ್ನ ಹಾಗೆ ಆತನು ಅನುಭವ ಹೊಂದಿ ಜಯಿಸಿ ಆತನು ನಮ್ಮೊಂದಿಗೆ ಅನುತಾಪ ಹೊಂದಿರುವಂಥವನಾಗಿದ್ದಾನೆ. ಪ್ರಿಯ ಸಹೋದರ ಸಹೋದರಿ, ನಮ್ಮ ಒಬ್ಬೊಬ್ಬರ ಒಂದೊಂದು ಶೋಧನೆ, ಯಾವುದೇ ಶೋಧನೆ ನೀನು ಎದುರಿಸ್ತಿರ್ಬೋದು, ಆತನ ಅದನ್ನು ಅನುಭವಿಸಿದ್ದಾನೆ. ಈ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ನೀನು ಅನುಭವಿಸುವ ಪ್ರತಿಯೊಂದು ಶೋಧನೆ ಆತನು ಅನುಭವಿಸಿದ್ದಾನೆ. ಓ, ಆಶೆಯ ವಿರುದ್ಧ, ದುರಾಶೆಯ ವಿರುದ್ಧ, ಶರೀರದ ಆಶೆಯ ವಿರುದ್ಧ ಒಬ್ಬ ಯವನಸ್ಥನಾಗಿ, ರೈಟ್, 33 ಅಂತ ನಾವು ಹೇಳುವಾಗ, ವಿಶೇಷವಾಗಿ ಆತನು ಇಸ್ರಾಯೇಲ್ ದೇಶದಲ್ಲಿ ನಡೆದಾಡಿ ಆ ಕಾರ್ಯ ಮಾಡಿದಂಥ ಸಮಯದಲ್ಲಿ ಯೌವನದ ಪ್ರತಿಯೊಂದು ಶೋಧನೆಗಳನ್ನು, ಶರೀರದಾಶಿಯನ್ನು, ಪ್ರತಿಯೊಂದನ್ನ ಆತನು ಎದುರಿಸಿದ್ದಾನೆ. ಆತನಿಗೆ ಗೊತ್ತುಂಟು. ಹಾಲೆಲೂಯ. ಆತನಿಗೆ ಒಂದು ವೇಳೆ ಯಾವ ಯಾವ ಕ್ಷೇತ್ರಗಳಲ್ಲಿ ಕಣ್ಣಿನ ಆಶೆ, ಶರೀರದ ಆಶೆ, ಬದುಕು ಬಾಳಿನ ಡಂಬ ಎಂಬುದಾಗಿ ಹೇಳುವ ಈ ಎಲ್ಲ ವಿಷಯಗಳಲ್ಲಿ ಆತನು ನಮ್ಮ ಹಾಗೆ ಆತನು ಅನುಭವಿಸಿದ್ದಾನೆ ಅನ್ನುವಂಥದ್ದನ್ನು ನಾವು ಆರಂಭದಲ್ಲಿ ವಿಶೇಷವಾಗಿ ಇದನ್ನು ಗುರುತಿಸಬೇಕ್ರಿ. ಯಹೋವನು ನನ್ನ ಕುರುಬನು, ಯಹೋವನು ನನಗೆ ಕುರುಬನು. ಹಲಲೂಯ, ನನಗಿರುವ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಬಲ್ಲ, ಅರ್ಥ ಮಾಡಿಕೊಂಡಿರುವಂತ ನನ್ನ ದೇವರು. ಹಲಲೂಯ, ನಾನು ಎದುರಿಸುವ ಶೋಧನೆ ಇರಬಹುದು, ನಾನು ಕಷ್ಟಪಡುತ್ತಿರುವಂತ ಸಮಸ್ಯೆ ಇರಬಹುದು, ಆತನು ಅವುಗಳನ್ನ ಅನುಭವಿಸಿದ್ದಾನೆ. ವಿಶೇಷವಾಗಿ ನಾವು ಈ ಒತ್ತಡಗಳ ಮಧ್ಯದಲ್ಲಿ, ಭಯದ ಮಧ್ಯದಲ್ಲಿ ಏನ್ ಮಾಡಬೇಕು, ಹೇಗಿರಬೇಕು ಯೋಚನೆ ಮಾಡ್ರಿ. ನಜರೇತಿನಲ್ಲಿ ಆತನಿಗೆ ಅವನ ಸ್ವಂತ ಜನರು, ಸ್ವಂತ ಊರಿನವರು ಕೊಲ್ಲುವುದಕ್ಕಾಗಿ ಆ ಶಿಖರ ಪ್ರದೇಶಕ್ಕೆ ಹೋಗಿ ಆ ಬೆಟ್ಟದಿಂದ ನೂಕುವುದಕ್ಕೋಸ್ಕರ ಯೇಸು ಸ್ವಾಮಿಯನ್ನು ತೆಗೆದುಕೊಂಡು ಹೋದಾಗ, ನಿನ್ನ ಸ್ವಂತ ಜನರು ನಿನ್ನ ವಿರುದ್ಧವಾಗಿ ಕಾರ್ಯ ಮಾಡುವಾಗ ಮನಸ್ಸಿನೊಳಗೆ ಏನಾಗ್ತದೆ ಎಂಬುದು ಯಾರಿಗೆ ಅರ್ಥ ಆಗ್ತದೆ ಅಂತ ಕೇಳಿದ್ರೆ ಯೇಸು ಸ್ವಾಮಿಗೆ ಅರ್ಥ ಆಗ್ತದ್ರಿ. ಹಲಲೂಯ, ನಮ್ಮ ಒಳ್ಳೆಯ ಕುರುಬನು ಆತನು ಇದೆಲ್ಲವನ್ನ ಗ್ರಹಿಸಿಕೊಂಡವನಾಗಿದ್ದಾನೆ. ವಿಶೇಷವಾಗಿ ನಾವು ನನ್ನ ಕುರುಬನು ಅನ್ನುವಂಥದ್ದನ್ನ ಯೋಚಿಸೋಣ. ನನ್ನ ಕುರುಬನು, ಈ ನನ್ನ ಕುರುಬನು ಯಹೋವನು ನನಗೆ ಕುರುಬನು ಅಂತ ಹೇಳುವಾಗ, ನನಗೆ ಅಂತ ಹೇಳುವಾಗ ಬಹಳ ವ್ಯಕ್ತಿಗತವಾಗಿ ಆತನು, ಓಕೆ, ನಮ್ಮ ಕುರುಬರ ಕುರುಬನಾದ ಆತನು. ಕುರುಬನ ಒಂದು ವೈಶಿಷ್ಟ್ಯತೆ ಏನ್ ಗೊತ್ತಾ, ಕುರಿಗಳನ್ನ ತಿಳ್ಕೊಂಡಿರುವ ಆತನು. ಈ ವಿಷಯ ನಾವು ಯೋಚಿಸಬೇಕಾದದ್ದು,
ಕುರಿಗಳ ವಿಷಯವಾಗಿ ಕುರಿಯ ವಿಷಯವಾಗಿ ಆತನು ತಿಳ್ಕೊಂಡವನಾಗಿದ್ದಾನೆ. ನಾವು ನಮ್ಮ ಪ್ರತಿಯೊಂದು ಶೋಧನೆಯನ್ನು ಅನುಭವಿಸಿ ಪಾಪ ಮಾಡದೆ ಜಯಿಸಿ ಅದನ್ನು ಆ ರೀತಿಯಾಗಿ ನಮಗೆ ಅದರ ಸಾಧ್ಯತೆಯನ್ನು ತೋರಿಸಿರುವಂಥದ್ದು ಅಷ್ಟೇ ಅಲ್ಲ, ನಮಗೆ ನೆನ್ಪಿಟ್ಕೊಳ್ಬೇಕು ನಮ್ಮನ್ನು ಅತಿ ಉತ್ತಮವಾಗಿ ಅರ್ಥ ಮಾಡಿಕೊಂಡಿರುವಂಥ ದೇವರಂದರೆ ನಾವು ನಂಬಿರುವಂಥ ಯೇಸು ಸ್ವಾಮಿ. ಹಲ್ಲೆಲೂಯಾ. ಪ್ರಿಯರೇ, ವಿಶೇಷವಾಗಿ ನನ್ನ ಕುರುಬನು, ಪರ್ಸನಲ್ ವೈಯಕ್ತಿಕವಾಗಿ ನನ್ನ ಕುರುಬನು ಅಂತ ಹೇಳುವಾಗ ನಾವು 139 ಕೀರ್ತನೆಯ 2 ವಚನದಿಂದ ಓದುವಾಗ ಅಲ್ಲಿ ವಾಕ್ಯ ಹೀಗೆ ಓದ್ತೇವೆ, ನಾನು ಕೂತುಕೊಳ್ಳುವುದು ಹೇಳುವುದು ನಿನಗೆ ಗೊತ್ತದೆ, ದೂರದಿಂದಲೇ ನನ್ನ ಆಲೋಚನೆಗಳನ್ನು ಬಲ್ಲವನಾಗಿರುತ್ತಿ, ನಾನು ನಡೆಯುವುದನ್ನು ಮಲಗುವುದನ್ನು ಶೋಧಿಸಿ ಗ್ರಹಿಸಿಕೊಳ್ಳುತ್ತಿ, ನನ್ನ ನಡತೆಯೆಲ್ಲ ನಿನಗೆ ಗೋಚರವಾಗಿದೆ. ಯಹೋವನೇ, ನನ್ನ ನಾಲಿಗೆಯ ಮಾತುಗಳಲ್ಲಿ ನೀನು ಅರಿಯದೇ ಇರುವಂಥದ್ದು ಒಂದೂ ಇಲ್ಲ. ಆ ರೀತಿಯಾಗಿ ನಮ್ಮನ್ನು ತಿಳ್ಕೊಂಡಿರುವಂಥ ಒಳ್ಳೆಯ ಕುರುಬನು. ಹಲ್ಲೆಲೂಯಾ. ದಾವಿದನು ಇದನ್ನು ಅರಿಕೆ ಮಾಡ್ತಾ ಇದ್ದ, ನನ್ನ ಕುರುಬನು ಅಂತ ಹೇಳುವಾಗ ದೇವರಿಗೆ ಏನೆಲ್ಲ ಗೊತ್ತು? ಓ, ನನ್ನ ಕುರುಬನ್ ಅಂತ ಹೇಳುವಾಗ ಏನೆಲ್ಲ ಗೊತ್ತು? ಈ ವಾಕ್ಯ ಹೇಳುವ ಪ್ರಕಾರ, ಓ, ನಾನು ಕೂತುಕೊಳ್ಳುವುದು ಹೇಳುವುದು ನನ್ನ ಆಲೋಚನೆಗಳನ್ನು ಮೊದಲುಗೊಂಡು ಆತನು ತಿಳ್ಕೊಂಡಿದ್ದಾನೆ. ವಿಶೇಷವಾಗಿ ಇನ್ನೊಂದು ಅರಿಕೆ ಮಾಡ್ತಾನೆ ಆತನು 7 ವಚನದಿಂದ, ಅದೇ 139 ಕೀರ್ತನೆ 7 ವಚನದಿಂದ ಅರಿಕೆ ಮಾಡ್ತಾನೆ. ಇನ್ನಂದ್ರೆ ವಿಶೇಷವಾಗಿ ಈ ಒಳ್ಳೆಯ ಕುರುಬನು ನನ್ನ ಎಲ್ಲಾ ಸ್ಥಿತಿಗತಿಗಳಲ್ಲಿ ನನ್ನೊಂದಿಗೆ ಇದ್ದಾನೆ, ನನ್ನೊಂದಿಗೆ ಇದ್ದಾನೆ. 7 ವಚನ ಹೇಳ್ತದೆ, ನಾನು ನಿನ್ನ ಆತ್ಮಕ್ಕೆ ತಪ್ಪಿಸಿಕೊಳ್ಳುವಂತೆ ಎಲ್ಲಿಗೆ ಹೋಗಲಿ, ನಿನ್ನ ಕಣ್ಣಿಗೆ ಮರೆಯಾಗುವಂತೆ ಎಲ್ಲಿಗೆ ಓಡಲಿ, ಮೇಲಣ ಲೋಕಕ್ಕೆ ಏರಿ ಹೋದರೆ ಅಲ್ಲಿ ನೀನು ಇರುತ್ತಿ, ಪಾತಾಳಕ್ಕೆ ಹೋಗಿ ಮಲಗಿಕೊಂಡೇನೆಂದರೆ ಅಲ್ಲಿಯೂ ನೀನಿರು, ಅರುಣನ ರೆಕ್ಕೆಗಳನ್ನು ಕಟ್ಟಿಕೊಂಡು ಹಾರಿ ಹೋಗಿ ಸಮುದ್ರದ ಕಟ್ಟಕಡೆಯಲ್ಲಿ ವಾಸ ಮಾಡುವೆನೆಂದರೆ ಅಲ್ಲಿಯೂ ನಿನ್ನ ಕೈ ನನ್ನನ್ನು ನಡೆಸುವುದು, ನಿನ್ನ ಬಲಗೈ ನನ್ನನ್ನು ಹಿಡಿದಿರುವುದು. ಈ ವರ್ಷ ನೀನು ಯಾವುದೇ ಸನ್ನಿವೇಶದಲ್ಲಿರು, ಯಾವುದೇ ಕಷ್ಟದಲ್ಲಿರು, ಯಾವುದೇ ಸಮಸ್ಯೆಯಲ್ಲಿರು, ಈ ಒಳ್ಳೆಯ ಕುರುಬನು ನಮ್ಮ ಜೊತೆಗೆ ಎಲ್ಲ ಸಮಯ ನಮ್ಮ ಸಂಗಡ ಇರುವಾತನಾಗಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಆತನನ್ನು ಆತನಿಂದ ತಪ್ಪಿಸಿಕೊಂಡು ಹೋಗುವುದಕ್ಕೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಹಲ್ಲೆಲೂಯಾ. 13 ವಚನ ನೋಡ್ರಿ, 139 ಕೀರ್ತನೆ 13 ವಚನ, ಓ, ಆತನು ನನ್ನನ್ನು ಬಹಳ ವಿಶಿಷ್ಟವಾಗಿ ಸೃಷ್ಟಿ ಮಾಡಿದ್ದಾನೆ ಅನ್ನುವಂಥ ಅರಿಕೆಯಲ್ಲಿ ಮಾಡ್ತಾ ಇದ್ದಾನೆ. ನನ್ನ ಅಂತರಿಂದ್ರಿಯಗಳನ್ನು ಉಂಟು ಮಾಡಿದವನು, ತಾಯಿಯ ಗರ್ಭದಲ್ಲಿ ನನ್ನನ್ನು ರೂಪಿಸಿದವನು ನೀನಲ್ಲವೋ? ನೀನು ನನ್ನನ್ನು ಅದ್ಭುತವಾಗಿಯೂ ವಿಚಿತ್ರವಾಗಿಯೂ ರಚಿಸಿದ್ದರಿಂದ ನಿನ್ನನ್ನು ಕೊಂಡಾಡುತ್ತೇನೆ, ನಿನ್ನ ಕೈಗಳು ಆಶ್ಚರ್ಯವಾಗಿವೆ ಎಂದು ನನ್ನ ಹೃದಯವು ಚೆನ್ನಾಗಿ ಗ್ರಹಿಸಿಕೊಂಡಿದೆ, ನಿನ್ನ ಕೃತ್ಯಗಳು ಆಶ್ಚರ್ಯವಾಗಿವೆ ಎಂದು ನನ್ನ ಹೃದಯವು ಚೆನ್ನಾಗಿ ಗ್ರಹಿಸಿಕೊಂಡಿದೆ. ನಾನು ಗುಪ್ತ ಸ್ಥಳಗಳಲ್ಲಿ ಏರ್ಪಡುತ್ತಾ ಭೂಗರ್ಭದಲ್ಲಿ ರಚಿಸಲ್ಪಡುತ್ತಾ ಇದ್ದಾಗ ನನ್ನ ಅಸ್ಥಿ ಪಂಜರವು ನಿನಗೆ ಮರೆಯಾಗಿದ್ದಿಲ್ಲ, ನಾನು ಇನ್ನೂ ಕೇವಲ ಪಿಂಡವಾಗಿರುವಾಗ ನಿನ್ನ ಕಣ್ಣುಗಳು ನನ್ನನ್ನು ನೋಡಿದವು. ನನ್ನ ಆಯುಷ್ ಕಾಲದ ಪ್ರಥಮ ದಿನವು ಪ್ರಾರಂಭವಾಗುವ ಮೊದಲೇ ಅದರ ಎಲ್ಲಾ ದಿನಗಳು ನಿನ್ನ ಪುಸ್ತಕದಲ್ಲಿ ಬರೆಯಲ್ಪಟ್ಟವು. ಇದು ಒಳ್ಳೆಯ ಕುರುಬನ ಸಾಮರ್ಥ್ಯ. ಹಲ್ಲೆಲೂಯಾ. ಇದು ಒಳ್ಳೆಯ ಕುರುಬನ ಸಾಮರ್ಥ್ಯ. 23 ವಚನದಿಂದ ಓದುವಾಗ, 139 ಕೀರ್ತನೆ 23 ವಚನದಿಂದ ಓದುವಾಗ, ಓ, ಈ ಒಳ್ಳೆಯ ಕುರುಬನ ಇನ್ನೊಂದು ಅಂಶ, ನನ್ನ ಹೃದಯವನ್ನು ಪರೀಕ್ಷಿಸಿ ತಿಳ್ಕೊಳ್ಳುವವನಾತನಾಗಿದ್ದಾನೆ. 23 ವಚನದಿಂದ, ದೇವಾ, ನನ್ನನ್ನು ಪರೀಕ್ಷಿಸಿ, ನನ್ನ ಹೃದಯವನ್ನು ತಿಳಿದುಕೋ, ನನ್ನನ್ನು ಶೋಧಿಸಿ, ನನ್ನ ಆಲೋಚನೆಗಳನ್ನು ಗೊತ್ತು ಮಾಡು, ನಾನು ಕೇಡಿನ ಮಾರ್ಗದಲ್ಲಿ ಇರುತ್ತೇನೋ ಏನೋ ನೋಡಿ, ಸನಾತನ ಮಾರ್ಗದಲ್ಲಿ ನನ್ನನ್ನು ನಡೆಸು. ಪ್ರಿಯರೇ, ಈ ಕೀರ್ತನೆಯಲ್ಲಿ ಸರ್ವಶಕ್ತನಾಗಿರುವಂಥ ದೇವರ ವಿಷಯವಾಗಿ ಅಷ್ಟು ಮಾತ್ರವಲ್ಲ, ಆತನ ಒಂದು ವಿಶೇಷ ಅಂಶ ಸತ್ಯ, ಆತನು ನಮ್ಮನ್ನು ಚೆನ್ನಾಗಿ ತಿಳ್ಕೊಂಡಿದ್ದಾನೆ, ನಮ್ಮ ಕುರಿತು ಎಲ್ಲ ಆತನಿಗೆ ಗೊತ್ತು ಎಂಬುವಂಥದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ನಾವು ಗ್ರಹಿಸಿಕೊಳ್ತೇವೆ. ನಾವು ಒಂದು ವೇಳೆ ನಾವು ನಮ್ಮ ಕುಟುಂಬದ ಅನೇಕರಿಂದ ಅನೇಕ ವಿಷಯಗಳನ್ನು ಮುಚ್ಚಿಡಬಹುದು,
ಅನೇಕ ಒಂದು ವೇಳೆ ನಮ್ಮ ಆಫೀಸ್ನಲ್ಲಿ ಅನೇಕರಿಂದ ಅನೇಕ ವಿಷಯಗಳನ್ನ ನಾವು ಮುಚ್ಚಿಡಬಹುದು. ಆದ್ರೆ ಏನ್ ಗೊತ್ತಾ, ಇಲ್ಲಿ ನಾವು ಬರುವಾಗ ಒಂದು ವಿಷಯ ಬಹಳ ಸ್ಪಷ್ಟವಾಗಿ ದೇವ್ರು ಹೇಳ್ತಾ ಇದ್ದ, ನೀನು ಎಷ್ಟು ಬೇಕಾದ್ರೂ ಮುಚ್ಚಿಡು. ದೇವ್ರು ಈ ದಿವಸ ಹೇಳ್ತಾ ಇದ್ದಾನೆ, ನಾನು ನಿನ್ನನ್ನ ಬಲ್ಲೆ. ಹಲ್ಲೆಲೂಯಾ. ನೀನು ಈಗ ಮೇಕಪ್ ಎಲ್ಲ ಅಪ್ಕೆ ಮಾಡೋದಲ್ರಿ, ಎಲ್ಲ ಮುಚ್ಚಿಡಕ್ಕೆ ನಮ್ಮ ಮುಖ ಏನೇನಿದೆ ಅಂತ ಮುಚ್ಚಿಡಕ್ಕೆ. ಸೊ ಎನಿವೇ, ಬಟ್ ಏನು ಗೊತ್ತಾ, ದೇವ್ರು ಹೇಳ್ತಾ ಇದ್ದಾನೆ ನೀನು ಯಾರು ನನಗೆ ಗೊತ್ತು. ಹಲ್ಲೆಲೂಯಾ. ನೀನು ಯಾರು ನನಗೆ ಗೊತ್ತು. ಸೊ ಯಾಕೆ ಯಹೋವನು ನನಗೆ ಕುರುಬನು, ಕುರುಬನಾಗಿ ತನ್ನ ಕುರಿಗಳನ್ನು ಆತನ ತಿಳ್ಕೊಂಡಿದ್ದಾನೆ. ಯಾವ ಕುರಿ ಬಹಳ ಜಾಣ ಕುರಿ ಆತನಿಗೆ ಗೊತ್ತು, ಯಾವ ಕುರಿ ಉಡಾಳ ಇದೆ ಆತನಿಗೆ ಗೊತ್ತು, ಯಾವ ಕುರಿ ತುಂಟ ಕೆಲಸ ಮಾಡ್ತದೆ ಆತನಿಗೆ ಗೊತ್ತು, ಆತನಿಗೆ ಗೊತ್ತು. ಈ ಕೀರ್ತನೆ ನಾವು ಈ 23ನೇ ಕೀರ್ತನೆ ಮತ್ತು 139ನೇ ಅಧ್ಯಾಯದ ಆ ಕೀರ್ತನೆ ಎರಡು ಹೋಲಿಸಿ ನೋಡೋಕೆ ಬಹಳ ಸ್ಪಷ್ಟ ರೀ. ನಿನ್ನ ಚೆನ್ನಾಗಿ ತಿಳ್ಕೊಂಡಿರುವಂತಹ ಕುರುಬನು, ನಿನ್ನನ್ನು ಚೆನ್ನಾಗಿ ತಿಳ್ಕೊಂಡಿರುವಂಥ ದೇವರು ಈ ದಿವಸ ನಿನಗೆ ವಾಪಸ್ ಹೇಳ್ತಾ ಇದ್ದಾನೆ, ನೀನು ಎಷ್ಟು ಬೇಕಾದರೂ ಮುಚ್ಚಿಡೋದಕ್ಕೆ ಅನೇಕ ಸಾರಿ ಸಾಧ್ಯ. ಗಂಡನಿಂದ ಮುಚ್ಚಿಡುವುದು, ಹೆಂಡತಿಯಿಂದ ಮುಚ್ಚಿರುವುದು, ತಂದೆ ತಾಯಿಗಳಿಂದ ಮುಚ್ಚಿಡುವುದು. ಆದರೆ ದೇವರು ಹೇಳ್ತಾ ಇದ್ದಾನೆ, ಮಗಳೇ ಐ ನೋ ಯು. ಹಲ್ಲೆಲೂಯಾ. ಐ ನೋ ಯು. ನನ್ನನ್ನು ಪರಿಪೂರ್ಣವಾಗಿ ಆತನು ತಿಳ್ಕೊಂಡಿದ್ದೇನೆ ಅನ್ನುವಂಥ ಮಾತಿನಲ್ಲಿ ಆತನು ಹೇಳ್ತಾ ಇದ್ದೇನೆ, ಯಹೋವನು ನನಗೆ ಕುರುಬನು ಅಂತ ಕುರುಬನೇ ಅರಿಕೆ ಮಾಡ್ತಿರುವಾಗ ಆತನು ಹೇಳ್ತಾ ಇದ್ದಾನೆ, ಅರೇ ಈ ಕುರುಬನು ಬೆಸ್ಟ್ ಕುರುಬನು, ಈ ಕುರುಬನು ಎಲ್ಲ ಗೊತ್ತಿರುವಂಥ ಕುರುಬನು, ಈತನಿಂದ ನಾನು ಮುಚ್ಚಿಡುವುದಕ್ಕೆ, ಈತನಿಂದ ನಾನು ಏನು ಆತನಿಗೆ ಗೊತ್ತಾಗದಂತೆ ನಾನು ಏನೇನೋ ಮಾಡ್ತೀನಿ, ಇಲ್ಲ ಇಲ್ಲ, ಈತನು ಕುರುಬರ ಕುರುಬನು. ಹಲ್ಲೆಲೂಯಾ. ಈತನು ತನ್ನ ಕುರಿಗಳನ್ನು ಚೆನ್ನಾಗಿ ತಿಳ್ಕೊಂಡಿದ್ದಾನೆ. ಹಲ್ಲೆಲೂಯಾ. ಓ ಒಳ್ಳೇದಾ ಇದು, ಏನು ಅನ್ನಿಸ್ತದ್ರಿ, ಒಳ್ಳೇದಾ? ಯಾಕಂದ್ರೆ ಇದು ದೊಡ್ಡ ಪ್ರಶ್ನೆ. ನನಗೆ ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ನೀನು ಮದುವೆ ಆದಾಗಿಂದ ನೋಡಾತೀನಿ, ನೀನು ನನಗೆ ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಏನೋ. ಆದರೆ ದೇವ್ರು ಹೇಳ್ತಾ ಇದ್ದಾನೆ, ಏನು ಗೊತ್ತಾ, ನಾನು ನಿನ್ನ ಅರ್ಥ ಮಾಡ್ಕೊಳ್ತೀನಿ. ಹಲ್ಲೆಲೂಯಾ. ಅನೇಕ ಸಾರಿ ಮಕ್ಕಳು ನಮ್ಮ ಡ್ಯಾಡಿ ಮಮ್ಮಿ ಮಬ್ಬದರು ಏನು ಹೇಳಿದ್ರು ಅರ್ಥ ಆಗೋದಲ್ಲ. ಓಕೆ, ಹಲ್ಲೆಲೂಯಾ. ದೇವರು ನಮ್ಮನ್ನು ಅರ್ಥ ಮಾಡಿಕೊಳ್ತಾನೆ. ಹಲ್ಲೆಲೂಯಾ. ಈ ಈ ಸೆಂಟೆನ್ಸ್ನ ಗ್ರಾಮರ್ ನೋಡೋಣ್ರಿ ಏನಂತ. ಯಹೋವನು ನನಗೆ ಕುರುಬನು ಅಂತ ಹೇಳುವಾಗ ಇದು ಕುರುಬನಾಗಿದ್ದನು, ಕುರುಬನಾಗುತ್ತಾನೆ ಅಲ್ಲ. ಅದು ಇದು ವರ್ತಮಾನ ಕಾಲವನ್ನು ಸೂಚಿಸ್ತಾ ಇದೆ. ಓಕೆ, ಇದು ವಾಸ್ತವವನ್ನು ತಿಳಿಸ್ತಾ ಇದೆ. ಯಹೋವನು ನನಗೆ ಕುರುಬನು ಅಂತ ಹೇಳುವಾಗ ಇದು ಇಂದು ಈಗಿರುವ ಸತ್ಯವನ್ನು ತಿಳಿಸ್ತಾ ಇದೆ. ಆತನು ನಿರಂತರವಾಗಿ, ಆತನು ಯಾವಾಗಲೂ ತನ್ನ ಒಂದು ಒಂದು ಕುರಿಗಳೊಂದಿಗೆ ಸಂಬಂಧ ಹೊಂದಿರುವ ಕುರುಬನಾಗಿ ಇಲ್ಲಿ ಆತನ ಪರಿಚಯ ಕೀರ್ತನೆಗಾರನಾದ ದಾವಿದನು ಮಾಡ್ತಾ ಇದ್ದಾನೆ. ನಿರಂತರವಾಗಿ ಯಾವ ಬಿಡುವಿಲ್ಲದೆ, ಯಾವ ಒಂದು ಬಿರುಕಿಲ್ಲದೆ ನಿರಂತರವಾಗಿ ಆತನು ಇರುವವನಾಗಿ ಅಲ್ಲಿ ಆ ಒಂದು ಸಂಬಂಧವನ್ನು ಕೀರ್ತನೆಗಾರನು ಪರಿಚಯಿಸ್ತಾ ಇದ್ದಾನೆ. ಏನು ಹೇಗೆ ಮಾಡ್ತಾನೆ ನೋಡ್ರಿ, ಆ ಎರಡನೇ ವಚನದ ಎರಡನೇ ಭಾಗದಲ್ಲಿ ಮಾಡಬಹುದು, ಮುಂದೆ ಮಾಡ್ತಾನೆ ಅಂತ ಇಲ್ಲ. ಅದು ಏನು ಹೇಳ್ತದೆ, ಹಸಿರುಗಾವಲುಗಳಲ್ಲಿ ನನ್ನನ್ನು ತಂಗಿಸುತ್ತಾನೆ. ಅದರ ಎರಡನೇ ಭಾಗ, ವಿಶ್ರಾಂತಿಕರವಾದ ನೀರುಗಳ ಬಳಿಯಲ್ಲಿ ಬರಮಾಡುತ್ತಾನೆ. ಮೂರನೇ ವಚನದ ಎರಡನೇ ಭಾಗದಲ್ಲಿ ತನ್ನ ಹೆಸರಿಗೆ ತಕ್ಕಂತೆ ನೀತಿ ಮಾರ್ಗದಲ್ಲಿ ನನ್ನ ನಡೆಸುತ್ತಾನೆ. ಐದನೇ ವಚನದ ಎರಡನೇ ಭಾಗ, ಮೊದಲನೇ ಭಾಗ, ವೈರಿಗಳ ಮುಂದೆ ನೀನು ನನಗೋಸ್ಕರ ಔತಣವನ್ನ ಸಿದ್ಧಪಡಿಸುತ್ತಿ, ನನ್ನ ತಲೆಗೆ ತೈಲವನ್ನ ಹಚ್ಚಿಸುತ್ತಿ. ಏನ್ ಗೊತ್ತಾ, ಆತನು ನಡೆಸ್ತಾನೆ, ಆತನು ತಂಗಿಸ್ತಾನೆ, ಬರಮಾಡುತ್ತಾನೆ, ಸಿದ್ಧಪಡಿಸ್ತಾನೆ, ಹಚ್ಚುತ್ತಾನೆ. ಇದೇನ್ ಗೊತ್ತಾ, ಒಂದು ನಿರಂತರವಾದ ದಿನನಿತ್ಯದ ಸಂಬಂಧವನ್ನು ಆತನು ಕುರಿಗಳೊಂದಿಗೆ ಹೊಂದಿರುವಂಥದ್ದನ್ನು ತಿಳಿಸ್ತಾ ಇದೆ ಪ್ರಿಯರ. ಹಲ್ಲೆಲೂಯಾ.
ಆದ್ರೆ ನಮ್ಮವರು ಏನ್ ಗೊತ್ತಾ, ನಮ್ಮ ವಿಚಾರದಲ್ಲಿ ಏನ್ ಗೊತ್ತಾ, ಈ ವಿಚಾರ ಏನಂದ್ರೆ ನೀಲಯಾಸ್ಮಾನ್ ಪೇ ಹಾಡ್ದೇವು, ಒಳ್ಳೆ ಹಾಡು, ಬಟ್ ಏನ್ ಗೊತ್ತಾ, ದೇವ್ರು ಏನೇ ಮಾಡಿದ್ರು ಮುಂದೆ ಮಾಡ್ತಾನೆ ಅಂತ. ರೈಟ್, ಮುಂದೆ ಮಾಡ್ತಾನೆ. ಅನೇಕ ಸಾರಿ ದೇವ್ರ ಕೆಲಸ ಎಲ್ಲ ಮುಂದೆ ಮುಂದೆ, ನೋ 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 ನೋ. ಈ ಕೀರ್ತನೆ ಹೇಳ್ತದೆ ಇಂದು ಇಂದು ಇಂದು. ಹಲ್ಲೆಲೂಯಾ. ವರ್ತಮಾನ ಕಾಲದ ಸತ್ಯ ಇದು, ಆತನು ನನ್ನ ಕುರುಬನು. ಈಗ ಈ ದಿನ, ಈ ದಿನದ ವಿಷಯದಲ್ಲಿ ನನ್ನನ್ನು ಆತನು ತಂಗಿಸುತ್ತಾನೆ, ಬರಮಾಡುತ್ತಾನೆ, ನಡೆಸುತ್ತಾನೆ, ಸಿದ್ಧಪಡಿಸುತ್ತಾನೆ, ತೈಲವನ್ನು ಹಚ್ಚುತ್ತಾನೆ. ಈ ದಿವಸ, ಈ ದಿವಸ, ಈ ದಿವಸದ ಸತ್ಯ ಇದು. ಹಲ್ಲೆಲೂಯಾ. ನಾವು ಹೌದು ನೀಲೆ ಆಸ್ಮಾನ, ನೀಲೆ ಆಕಾಶ ದಾಟಿ ಹಾರಿ ಹೋಗ್ತವೆ, ಆದ್ರೆ ಆ ಸಮಯದಲ್ಲಿ ಆತನ ನಮ್ಗೆ ಬೇಕಾದಂತೆಲ್ಲ ಮಾಡ್ತಾನೆ ಅಂತ ಆಶಾಬುರುಕರಂತೆ ಮುಂದೆ ನೋಡ್ತಾ ಇಲ್ಲ. ಈ ದಿವಸ ನನ್ನ ಒಳ್ಳೆಯ ಕುರುಬನು. ಹಲ್ಲೆಲೂಯಾ. ಈ ದಿವಸ ನಾನು ನಂಬಿರುವಂತ ದೇವರು ನನ್ನ ಒಳ್ಳೆಯ ಕುರುಬನು. ಈ ಕುರಿಗೆ ಏನ್ ಬೇಕು ಅದನ್ನ ಕೊಡುವುದಕ್ಕಾಗಿರುವ ಒಳ್ಳೆಯ ಕುರುಬನು ಈ ದಿವಸ. ಹಲ್ಲೆಲೂಯಾ, ಹಲ್ಲೆಲೂಯಾ. ಹೌದು, ಮುಂದೆ ಬಹಳ ಒಳ್ಳೆಯ ಸ್ಥಳದಲ್ಲಿ ನಡೆಸ್ತಾನೆ, ಹಲ್ಲೆಲೂಯಾ. ಬಟ್ ಏನ್ ಗೊತ್ತಾ, ಈ ದಿವಸ ಕೂಡ ಆ ಕುರುಬನ ಸಂಬಂಧದೊಂದಿಗೆ ನಾನಿರುವಾಗ, ಆ ಕುರುಬನ ಹೆಂಬಾಲಕನು ನಾನಾಗಿದ್ರೆ, ನನಗೇನ್ ಬೇಕೋ ಅದನ್ನ ಆತನು ಒದಗಿಸ್ತಾನೆ. ನಾನು ಎಲ್ಲಿರಬೇಕೋ ಅಲ್ಲಿ ಆತನು ನನ್ನನ್ನು ನಡೆಸ್ತಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಪ್ರಿಯರೇ, ಅನೇಕ ಸಾರಿ ನಮ್ಮ ಸಮಸ್ಯೆ ಏನಂದ್ರೆ, ಸಾಕ್ಷಿ ಹೇಳ್ರಿ ಅಂತಂದ್ರೆ 1925 ಅನೇಕರ ಸಾಕ್ಷಿ ಸ್ಟಾರ್ಟ್ ಆಗೋದವಾಗ. ಅಲ್ಲಿಂದ ಒಂದು ವಾರಕ್ಕಿಂತ ಹೆಚ್ಚು ಹಳೆಯ ಸಾಕ್ಷಿ ಇದ್ರೆ ನಿಮ್ ದೇವ್ರ ಮುದುಕರಿ. ಒಂದು ವಾರಕ್ಕಿಂತ ನೀನು ಕುರಿಯಾಗಿ ಕುರುಬನೊಂದಿಗೆ ಸಂಬಂಧದಲ್ಲಿ ಇದೆಯೋ ಈ ವಾರದಲ್ಲಿ, ನಿನ್ನೆ ದಿವಸ, ಮೊನ್ನೆ ದಿವಸ ಆ ಕುರುಬನ ನಿನ್ನೊಂದಿಗೆ ಏನ್ ಮಾಡಿದನು? ಹಲ್ಲೆಲೂಯಾ. ನಿನ್ನ ಸಂಬಂಧ ಜೀವವುಳ್ಳ ಸಂಬಂಧ ಆಗಿದ್ರೆ ನಿನಗೆ ಆ ಕುರುಬನ ಒಂದಿಗೆ ಇರುವ ವ್ಯವಹಾರದ ನಿಮಿತ್ತ ನಿನಗೆ ಗೊತ್ತು. ಏನ್ ಗೊತ್ತಾ, ಮೊನ್ನೆ ದಿವಸ ದೇವ್ರು ಏನ್ ಹೇಳಿದ್ನು ಗೊತ್ತಾ, ಹೋದ್ವಾರ ನನಗೆ, ಹೋದ್ವಾರ ಈ ದಿವಸ, ಈ ದಿವಸ ಕುರುಬನ ಮಾತು, ಕುರುಬನ ಸ್ವರ, ಕುರುಬನ ಧ್ವನಿ ಕುರಿಗಳಿಗೆ ಕೇಳ್ತಾ ಇದ್ರೆ ನೀನು ಆ ಕುರುಬನ ಒಂದು ಹಟ್ಟಿಯೊಳಗಿದ್ದೀ ಅನ್ನುವಂಥದ್ದು ಗುರುತಿಸ್ಕೊಳ್ಬೇಕು. ಇಲ್ಲಾಂದ್ರೆ ಒಂದು ಆನೊಂದು ಕಾಲದಲ್ಲಿ ನಾನು ಕಾಲೇಜ್ಗೆ ಹೋಗ್ತಾ ಇದ್ದಾಗ ಒಂದು ಅಲ್ಲಿ ಒಂದು ಹಟ್ಟಿ ಇತ್ತು, ಅಲ್ಲಿ ಹೋಗಿದ್ದೆ, ಆಗ ದೇವರು ನನ್ನೊಂದಿಗೆ ಮಾತಾಡಿದೆ ನೀವು. ಆಮೇಲೆ ಏನಾಯ್ತು, ಈ ಕುರಿ ಆ ಹಟ್ಟಿ ಬಿಟ್ಟು ದಾಟಿ ಎಲ್ಲ ಸುತ್ತಿ ಎಲ್ಲೆಲ್ಲೋ ಬಿದ್ದು, ಓಕೆ, ಇವಾಗ ನೆನಪು ಮಾಡ್ಕೊಳ್ತದೆ. ಒಂದಾನೊಂದು ಕಾಲದಲ್ಲಿ ಆ ಕುರುಬನ ಸತ್ತಿಲ್ಲ ರೀ, ಸತ್ತರೊಳಗಿಂದ ಎದ್ದು ಬಂದಿದ್ದಾನೆ ಆ ಕುರುಬನು. ಈ ದಿವಸ ನಮಗೆ ವರ್ತಮಾನ ಕಾಲದ ಇಂದಿನ ಜೀವವುಳ್ಳ ಸಂಬಂಧ ನಮಗೆ ಒದಗಿಸುವಂತ ಒಳ್ಳೆಯ ಕುರುಬನಾಗಿದ್ದಾನೆ. ಜೀವವುಳ್ಳ ದೇವರು, ಜೀವವುಳ್ಳ ಕುರುಬನು, ನಮಗೋಸ್ಕರ ಕುರಿಗೋಸ್ಕರ ಪ್ರಾಣ ಕೊಡುವ ಆತನಾಗಿರುವ ಆ ಒಳ್ಳೆಯ ಕುರುಬನು ನಮಗಾಗಿದ್ದಾನೆ. ನಾವು ಆ ಜೀವವುಳ್ಳ ನಿರಂತರ ದಿನನಿತ್ಯದ ಸಂಬಂಧ ನಾವು ಹೊಂದಿದ್ದೇವೆ. ಪ್ರಿಯರೇ, ಯಹೋವನು ನನಗೆ ಕುರುಬನು ಅನ್ನುವಂತಹ ಮಾತಿನೊಳಗೆ ಅನೇಕ ವಿಷಯಗಳನ್ನ ನಾವು ಗುರುತಿಸಬಹುದು. ಸೊ ವರ್ತಮಾನ ಕಾಲದ ವಾಸ್ತವಿಕ ನಿಜ ಸಂಬಂಧ, ನಿಜ ಸಂಬಂಧ, ಇಂದಿನ ಸಂಬಂಧ ನಮ್ಗೆ ಆ ಕೀರ್ತನೆ ಪರಿಚಯಿಸ್ತಾ ಇದೆ, ಕೀರ್ತನೆ ಪರಿಚಯಿಸ್ತಾ ಇದೆ. ಅಂದ ಹಾಗೆ ಯಾರು, ಯಾರು ನನ್ನ ಕುರುಬನು? ಯಹೋವನು. ಈ ಕೀರ್ತನೆಯನ್ನ ನಾವು ಓದುವಾಗ ನೆನ್ಪಿಟ್ಕೊಳ್ಬೇಕು, ಈ ಕೀರ್ತನೆಯಲ್ಲಿ ಆ ಯಹೋವನನ್ನು ಹುಡುಕ್ಬೇಕು. ಇಲ್ಲಿ ಕೀರ್ತನೆಯಲ್ಲಿ ಏನೆಲ್ಲ ಮಾಡ್ತಾ ಇದ್ದಾನೆ ಈ ಯಹೋವನು? ಓಕೆ, ಗಮನಿಸ್ರಿ. ಯಹೋವನು ಅನ್ನುವಂತಹ ಶಬ್ದ, ಯಹ್ವೇ ಅನ್ನುವಂತಹ ಶಬ್ದ, ಎಲೋಹಿಂ, ಬೇರೆ ಬೇರೆ ಶಬ್ದ ದೇವರ ಬಗ್ಗೆ ಉಪಯೋಗಿಸಲ್ಪಡ್ತದೆ. ಓಕೆ, ಬೇರೆ ಬೇರೆ ಹೆಸರುಗಳು. ಎಲೋಹಿಂ ಅಂತಂದ್ರೆ ಸೃಷ್ಟಿಕರ್ತನಾದ ದೇವರು. ಎಲ್ ಶಡಾಯ್ ಅಂತಂದ್ರೆ ಸರ್ವಶಕ್ತನು, ಶಕ್ತಿಶಾಲಿಯಾದ ದೇವರು. ಎಲ್ ಎಲ್ಯೋ ಅಂತ ಹೇಳಿದ್ರೆ ಅತ್ಯುನ್ನತನಾದ ದೇವರು. ಅಡೊನಾಯ್ ಅಂದ್ರೆ ಯಜಮಾನನಾಗಿರುವ ದೇವರು. ಆದ್ರೆ ಇಲ್ಲಿ ಯಹ್ವೇ, ಯಹೋವ ಈ ಶಬ್ದ ಉಪಯೋಗಿಸಲ್ಪಡುವಾಗ ಇದು ಬಹಳ ವೈಯಕ್ತಿಕವಾದ ಹೆಸರು.
ಇದು ಒಡಂಬಡಿಕೆ ಹೆಸರು. ಇದು ಈ ಹೆಸರನ್ನು ಯಹೂದ್ಯರು ಉಚ್ಚರಿಸುತ್ತಿರಲಿಲ್ಲ. ಅದನ್ನು YHWH ಅನ್ನುವಂಥ ಆ ಶಬ್ದಗಳನ್ನು ಉಪಯೋಗಿಸ್ತಾ ಇದ್ರು. ಇನ್ಫ್ಯಾಕ್ಟ್ ಈ ಕೀರ್ತನೆಯನ್ನು ಒಂದು ಒಂದು ಸಂಪ್ರದಾಯ ಇತ್ತು. ಏನಂದರೆ ಆ ಹೆಸರು ಬರೆದ್ರೆ ಆ ನಿಬ್ ಆ ಪೆನ್ನಿನಲ್ಲಿ ಆ YHWH ಅಂತ ಬರೆದ್ರೆ ಆ ಪೆನ್ ಅವಾಗಲೇ ಮುರಿದು ಹಾಕ್ಬಿಡ್ತಿದ್ರು. ಯಾಕಂದರೆ ಇದು ಮತ್ತೊಂದು ಶಬ್ದ ಬರೆಯೋದಕ್ಕೆ ಅದು ಸಾಧ್ಯವಿಲ್ಲ. ಯಾಕಂದ್ರೆ ದೇವರ ಹೆಸರನ್ನು ಉಚ್ಚರಿಸಿದೆ. ದೇವರ ಹೆಸರು ಉಚ್ಚರಿಸುವುದಕ್ಕೂ ಕೂಡ ಅಷ್ಟೊಂದು ಒಂದು ಬಹಳ ಮಹತ್ವದ ಒಂದು ಸಂಪ್ರದಾಯ ಏನಂದ್ರೆ ಅವರು ಉಚ್ಚರಿಸ್ತಿರ್ಲಿಲ್ಲ. ರೈಟ್, ಈ ಯಹೋವಾ ಅನ್ನುವಂಥ ಶಬ್ದವನ್ನು ಕೂಡ ಉಚ್ಚರಿಸ್ತಾ ಇರಲಿಲ್ಲ. ಆದರೆ ಈ ಶಬ್ದ ಮೋಶೆಯೊಂದಿಗೆ ಯಾವ ಸಮಯದಲ್ಲಿ ದೇವರು ತನ್ನ ಪರಿಚಯ ಹೇಳ್ತಾನಲ್ಲ, ಆ ಉರಿಯುತ್ತಿರುವ ಪೊದೆಯೊಳಗೆ ಮೋಶೆ ಕೇಳ್ತಾನೆ, ನೀನು ಯಾರು ಅಂತ ಕೇಳಿದಾಗ ದೇವ್ರು ಏನು ಹೇಳ್ತಾರೆ, ಇರುವಾತನು ನಾನು, ಐ ಆಮ್ ದಟ್ ಐ ಆಮ್. ಯಾರು ನಿನ್ನನ್ನು ಕಳುಹಿಸಿದರು, ಇರುವಾತನು ತಾನೇ ನನ್ನನ್ನು ಕಳುಹಿಸಿದ್ದಾನೆ. ಸೊ ಯಾರು ಈ ಒಂದು ಶಬ್ದ ತನ್ನಿಂದ ತಾನೇ ಅಸ್ತಿತ್ವದಲ್ಲಿ ಇರುವ ನಿತ್ಯನಾದ ತಂದೆ, ಆತನಿಗೆ ಆರಂಭವಿಲ್ಲ, ಆತನಿಗೆ ಅಂತ್ಯವಿಲ್ಲ. ಆ ಯಹೋವಾ ಅನ್ನುವಂಥ ಶಬ್ದದ ಅರ್ಥ ಆತನು ನಿತ್ಯನು, ಆರಂಭವೂ ಇಲ್ಲ ಅಂತ್ಯವೂ ಇಲ್ಲ ಅನ್ನುವಂಥ ಈ ಶಬ್ದ ಅಲ್ಲಿ ಉಪಯೋಗಿಸಲ್ಪಡ್ತದೆ. ಯಹೋವನು ನನಗೆ ಕುರುಬನು ಅನ್ನುವ ಶಬ್ದದ ಮಹತ್ವ ನಾವು ಗುರುತಿಸಬೇಕು. ಆತನು ಇರುವಾತನು ಅಸ್ತಿತ್ವದಲ್ಲಿ ಇರುವಾತನು, ಎಂದೆಂದಿಗೂ ಇರುವಾತನು, ಇಂದು ನಾಳೆ ಮುಂದೆ ಎಂದೆಂದಿಗೂ ಇರುವಾತನಾಗಿರುವಂಥ ದೇವರು ಅನ್ನುವಂಥ ಪರಿಚಯ ಆ ಕೀರ್ತನೆಗಾರನು ಮಾಡ್ತಾ ಇದ್ದಾನೆ. ಬೇರೆ ಶಬ್ದ ಉಪಯೋಗಿಸಬಹುದಾಗಿತ್ತು, ಆದರೆ ಒಡಂಬಡಿಕೆಯ ದೇವರು ತನ್ನನ್ನು ತಾನೇ ಪರಿಚಯಿಸಿಕೊಂಡ ಆ ಪರಿಚಯ ಮಾಡಿಕೊಟ್ಟ ಆ ಸಮಯದ ಹೆಸರು ಮೋಶೆಯೊಂದಿಗೆ, ಯಾರು ನೀನು ಅಂತ ಮೋಶೆ ಕೇಳಿದಾಗ ಇರುವಾತನು ನಾನೇ, ಓ ಐ ಆಮ್ ದಟ್ ಐ ಆಮ್ ಅಂತ ಹೇಳಿದಂಥ ಆ ಶಬ್ದ, ಮೂಲ ಶಬ್ದದ ಆ ಮಾತು ಕೀರ್ತನೆಗಾರನ ಇಲ್ಲಿ ಉಪಯೋಗಿಸ್ತಾ ಇದ್ದನು. ಒಡಂಬಡಿಕೆಯ ಮಾತು, ಒಡಂಬಡಿಕೆಯ ಪರಿಚಯ. ಪ್ರಿಯರೇ, ಆ ಸಮಯದಿಂದ ನಾವು ನೋಡುವಾಗ ನಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವಂಥ ಕುರುಬನಾಗಿ ದೇವರು ತನ್ನನ್ನು ಇಲ್ಲಿ ಪರಿಚಯ ಮಾಡಿಕೊಳ್ತಾ ಇದ್ದಾನೆ. ಈ ಒಂದು ಈ ಕೀರ್ತನೆಯ ಮುಖಾಂತರ ನಾವು ತಿಳ್ಕೊಳ್ತೇವೆ. ಇದು ಸಂಬಂಧ ನಮ್ಮೊಂದಿಗೆ ಹೊಂದಿರುವಂಥ ಸಂಬಂಧಕ್ಕೆ ಒಂದು ವಿಶೇಷ ಆಧಾರವಾಗಬಲ್ಲ ಕೀರ್ತನೆ. ಸೊ ನಾವು ಈ ಸರಣಿ ಈ ದಿವಸ ಆರಂಭಿಸ್ತಾ ಇರುವಂತೆ ಕುರುಬನೊಂದಿಗೆ ನಮ್ಮ ಸಂಬಂಧ, ಕುರಿಯೊಂದಿಗೆ ಆತನ ಸಂಬಂಧ, ಇದನ್ನು ನಾವು ವಿಶೇಷವಾಗಿ ಈ ಒಂದು ಪಾಲುಗಾರಿಕೆಯನ್ನು ನಾವು ವಿಶೇಷವಾಗಿ ಗಮನಿಸೋದಕ್ಕೋಸ್ಕರ ಹೋಗೋಣ. ಈ ಒಂದು ಪ್ರಶ್ನೆ ನಾವು ನಿರಂತರವಾಗಿ ನಾವು ಹೊಂದಿಕೊಂಡಿರಬೇಕು. ಈ ಅಧ್ಯಯನ ನಾವು ಮಾಡ್ತಾ ಇರುವಾಗ, ಈ ವಾಕ್ಯದ ಧ್ಯಾನ ನಾವು ಮಾಡ್ತಾ ಇರುವಾಗ, ನಾನು ಆತನ ಕುರಿಯಾಗಿದ್ದೇನೋ ಮತ್ತು ಆತನು ನನ್ನ ಕುರುಬನಾಗಿದ್ದಾನೋ. ಯಾಕಂದರೆ ಕುರಿ ಅಂತ ಹೇಳಿದರೆ ಅತ್ಯಂತ ಮೊಬ್ಬ, ಯಾಕಂದರೆ ಭಾಳ ಈಸಿಯಾಗಿ ಹಾದಿ ತಪ್ಪುತ್ತದೆ. ಅದಕ್ಕೆ 53ನೇ ಏಷಾಯ 53ರಲ್ಲಿ ನಾವು ನೋಡ್ತೇವಲ್ಲ, 53ನೇ ಕೀರ್ತನೆ ನಾವು ಬೇರೆ ಬೇರೆ ವಿಷಯಗಳ ಕುರಿತು ಅಧ್ಯಯನ ಮಾಡಿರುವಂಥದ್ದುಂಟು. ಆದರೆ ಒಂದು ನೆನ್ಪಿಟ್ಕೊಳ್ಳೋಣ, ನಮ್ಮ ವಿಷಯವಾಗಿ ಈ ಪ್ರವಾದನೆಯ ವಾಕ್ಯದಲ್ಲಿ 6ನೇ ವಚನ ಹೇಳ್ತದೆ ಏನಂತ, ನಾವೆಲ್ಲರೂ ಕುರಿಗಳಂತೆ ದಾರಿ ತಪ್ಪಿ ತೊಳಲುತ್ತಿದ್ದೆವು. ಪ್ರತಿಯೊಬ್ಬನು ತನ್ನ ತನ್ನ ದಾರಿಯನ್ನು ಹಿಡಿಯುತ್ತಿದ್ದನು. ನಮ್ಮೆಲ್ಲರ ದೋಷ ಫಲವನ್ನು ಯಹೋವನು, ಆದರೆ ದೇವರು ನಮ್ಮನ್ನು, ದೇವರ ವಾಕ್ಯ ನಮ್ಮನ್ನು ಇಲ್ಲಿ ಕೀರ್ತನೆಯಲ್ಲಿ ದಾವೀದನು ತನ್ನನ್ನು ಆ ಒಂದು ಕುರುಬನಿಗೆ ಒಪ್ಪಿಸಿಕೊಟ್ಟು ಯಹೋವನು ನನಗೆ ಕುರುಬನ ಅಂತ ಹೇಳುವ ಮುಖಾಂತರ ನಾನು ಕುರಿಯಾಗಿದ್ದೇನೆ, ಆತನು ಕುರುಬನು, ಆದರೆ ಈ ಅರಿಕೆ ಮಾಡುತ್ತಿರುವ ನಾನು ಕುರುಬನಾಗಿ ನನಗೆ ಗೊತ್ತು, ನನಗಿಂತ ಒಳ್ಳೆಯ ಕುರುಬನಂದರೆ ಆತನೇ ಅಂತ ತಿಳಿಸುವುದರಲ್ಲಿ ಈ ವಾಕ್ಯ ಹೇಳ್ತದೆ. ದೇವರ ವಾಕ್ಯ ಪ್ರವಾದನೆಯ ಮಾತು ಹೇಳ್ತದೆ, ಮನುಷ್ಯನ ಅತ್ಯಂತ ದೊಡ್ಡ ಸಮಸ್ಯೆ
ನಾವು ಕುರಿಗಳಂತಿದ್ದೇವೆ, ಹಾದಿ ತಪ್ಪಿದ್ದೇವೆ. ಪ್ರತಿಯೊಬ್ಬರು ಮನಸ್ಸಿಗೆ ಬಂದಂಥ ಬದುಕುತ್ತಿರುವಂಥ ಸ್ಥಿತಿ. ಆದರೆ ಯೇಸು ಸ್ವಾಮಿ ಈ ಕುರುಬನಾಗಿ ಯೋಹಾನನ ಸುವಾರ್ತೆ 10ನೇ ಅಧ್ಯಾಯದಲ್ಲಿ ಪರಿಚಯಿಸುವಾಗ ಆತನು ಹೇಳಿದಂಥ ಒಂದು ಮಾತು ಬಹಳ ಸ್ಪಷ್ಟವಾದದ್ದು, ನನ್ನ ಕುರಿ ನನ್ನ ಸ್ವರವನ್ನು ಕೇಳ್ತದೆ, ನನ್ನ ಕುರಿ ನನ್ನ ಸ್ವರವನ್ನು ಕೇಳ್ತದೆ ಅಂತ ಹೇಳುವಾಗ, ಪ್ರಿಯರೇ, ನೀನು ಆ ಕುರುಬನನ್ನು ಹಿಂಬಾಲಿಸುತ್ತಾ ಇಲ್ಲ ಅಂದರೆ ಆ ಕುರುಬನ ಸ್ವರ ನಿನಗೆ ಕೇಳಿಸುವುದಿಲ್ಲ. ತಿರುಗಿ ಹೇಳ್ತೇನೆ, ಓ ನನಗೆ ಆತನ ಸ್ವರ ಕೇಳಿಸ್ತಾ ಇಲ್ಲ ಅಂತ ಅನ್ನಿಸ್ತಾ ಇದ್ರೆ, ಆತನ ಸ್ವರ ನನಗೆ ಕೇಳಿಸ್ತಾ ಇಲ್ಲ ಅಂತ ಅನ್ನಿಸ್ತಾ ಇದ್ರೆ, ಯಾಕೆ ಕೇಳಿಸ್ತಾ ಇಲ್ಲ, ಯಾಕೆ ಕೇಳಿಸ್ತಾ ಇಲ್ಲ, ಆ ಪ್ರಶ್ನೆ ನೀನು ಹಾಕಿಕೊಂಡ್ರೆ, ಯಾಕೆ ನನಗೆ ಈ ಒಳ್ಳೆಯ ಕುರುಬನ ಸ್ವರ ಕೇಳಿಸ್ತಾ ಇಲ್ಲ, ಯಾಕೆ ಕೇಳಿಸ್ತಾ ಇಲ್ಲ ಗೊತ್ತಾ? ಆ ಕುರುಬನನ್ನೇ ಹಿಂಬಾಲಿಸ್ತಾ ಇಲ್ಲ. ಎಲ್ಲರೂ ನಾವೆಲ್ಲರೂ ಕುರಿಗಳಂತೆ ದಾರಿ ತಪ್ಪಿ ತೊಳಲುತ್ತಿದ್ದೆವು. ಪ್ರತಿಯೊಬ್ಬನು ತನ್ನ ತನ್ನ ದಾರಿಯನ್ನು ಹಿಡಿಯುತ್ತಿದ್ದನು. ನಮ್ಮಲ್ಲಿ ಇದು ಆ ಸ್ಥಿತಿ ಆಗಿದ್ದರೆ ಈ ಒಳ್ಳೆಯ ಕುರುಬನ ಸ್ವರ ನಮಗೆ ಕೇಳೋದಕ್ಕಾಗುವುದಿಲ್ಲ. ಆದರೆ ಪ್ರಶ್ನೆ ಇದು, ಈ ಕುರುಬನ ಸ್ವರ ನಿನಗೆ ಕೇಳ್ತಾ ಇದೆಯೋ? ಈ ಕುರುಬನ ಸ್ವರ ನಿನಗೆ ಕೇಳಿಸ್ತಾ ಇದೆಯೋ? ದೇವರ ವಾಕ್ಯ ಈ ದಿವಸ ನೀನು ಕೇಳ್ತಾ ಇರುವಾಗ ನಿನ್ನೊಳಗೆ ಒಂದು ಸ್ವರ, ಇದು ದೇವರು ಕೇಳ್ತಾ ಇರುವಂತಹ ದೇವರ ವಾಕ್ಯನ ಪ್ರಶ್ನೆ ಉಂಟು ಮಾಡ್ತಾ ಇರುವಂತಹ ಒಂದು ಸ್ವರ, ನೀನು ಈ ಕುರುಬನನ್ನು ಹಿಂಬಾಲಿಸುತ್ತಾ ಇದ್ರೆ ಆತನ ಸ್ವರ ನಿನಗೆ ಕೇಳಿಸ್ತದೆ. ಈ ಕುರುಬನನ್ನ ಬಿಟ್ಟು ಬೇರೆ ಏನನ್ನಾದರೂ ಹಿಂಬಾಲಿಸ್ತಾ ಇದ್ರೆ ಈ ಸ್ವರ, ಈ ಒಳ್ಳೆಯ ಕುರುಬನ ಸ್ವರ ನಿನಗೆ ಕೇಳಿಸುವುದಿಲ್ಲ. ಯಹೋವನು ನನಗೆ ಕುರುಬನು, ಈ ಕೀರ್ತನೆಯನ್ನು ನೀನು ಅರಿಕೆ ಮಾಡಬಹುದು, ಬಾಯಿಪಾಠ ಹೇಳಬಹುದು, ಆದರೆ ನೀನು ಈ ಕುರುಬನನ್ನು ಹಿಂಬಾಲಿಸ್ತಾ ಇದ್ರೆ ಈ ಕುರುಬನ ಸ್ವರ ನಿನಗೆ ಕೇಳಿಸ್ತದೆ. ಆತನು ನಿನ್ನ ಕುರುಬನಾಗಿದ್ರೆ ನಿನ್ನ ಕೊರತೆಗಳನ್ನು ನೀಗಿಸ್ತಾನೆ, ಆತನು ನಿನ್ನ ಕುರುಬನಾಗಿದ್ರೆ ನಿನ್ನ ಗಲಿಬಿಲಿಗಳಲ್ಲಿ ಪರಿಹಾರ ಮಾಡ್ತಾನೆ, ಆತನು ನಿನ್ನ ಕುರುಬನಾಗಿದ್ರೆ ನೀನು ನಡೆಯಬೇಕಾದ ಮಾರ್ಗದಲ್ಲಿ ಆತನು ನಡೆಸ್ತಾನೆ, ಮುಂದಾಗಿ ಹೋಗಿ ನಡೆಸ್ತಾನೆ. ಆದರೆ ನಿನಗೆ ಆತನು ಕುರುಬನಾಗಿದ್ದಾನೋ? ಅಥವಾ ದಾರಿ ತಪ್ಪಿ ನಾವು ಅಲೆದಾಡುತ್ತಿದ್ದೆವು ಎಂಬುದಾಗಿ ಹೇಳುತ್ತಿರುವಂತೆ, ಈ ವಾರದಲ್ಲಿ ನೀವು ಆ ಹಟ್ಟಿಯೊಳಗೆ ಆ ಹಿಂಡಿನೊಳಗಿದ್ದು ಜೀವಿಸಿದ್ದೀರೋ? ನಾವು ಜೀವಿಸ್ತಾ ಇದ್ದೇವೋ? ಒಂದು ವೇಳೆ ನಾವು ಆತನ ಹಿಂಡಾಗಿದ್ದರೆ, ಆತನ ಹಿಂಡಿನಲ್ಲಿ ಇದ್ರೆ ಸ್ಪಷ್ಟ ಆತನ ಸ್ವರ ನಮಗೆ ಕೇಳಿಸ್ತದೆ. ಹಲ್ಲೆಲೂಯಾ, ಆತನ ಸ್ವರ ನಮಗೆ ಕೇಳಿಸ್ತದೆ. ಆದರೆ ಈ ದಿವಸ ನಾವು ಈ ವರ್ಷ ಆರಂಭಿಸ್ತಾ ಇರುವಂತೆ, ಒಂದು ವೇಳೆ ಈ ವಾರ ಈ ದಿವಸಗಳಲ್ಲಿ ನಿನಗೆ ಆ ಸ್ವರ ಕೇಳಿಸ್ತಾ ಇಲ್ಲ, ಯಾಕೆ? ಆತನ ಹಿಂಡಿನಲ್ಲಿ ನೀನಿಲ್ಲ, ಆತನನ್ನ ಹಿಂಬಾಲಿಸುತ್ತಾ ಇಲ್ಲ. ನೀನು ಹಿಂಬಾಲಿಸ್ತಾ ಇರುವಂತ ವಿಷಯವೇ ಬೇರೆ. ನೀನು ಯೋಚಿಸ್ತಾ ಇದ್ದೀಯ ನನ್ನ ಜೀವನಕ್ಕೆ ಆಧಾರವಾಗುವಂಥದ್ದು ನಾನು ಸಂಪಾದಿಸುವ ಹಣ, ನಾನು ಮಾಡುವ ಆಸ್ತಿ, ನಾನು ಬೆಳೆಸುವ ಮಕ್ಕಳು, ನನಗಿರುವ ವ್ಯವಹಾರ ಇದೇ ನನ್ನನ್ನು ಕಾಯುತ್ತದೆ, ನಡೆಸುತ್ತದೆ ಎಂಬುದಾಗಿ ಇದ್ರೆ ಜಾಗ್ರತೆ, ಜಾಗ್ರತೆ, ಜಾಗ್ರತೆ. ಇದೆಲ್ಲವನ್ನು ಹೊಂದಿದಂಥ ದಾವಿದನು, ವಾವ್, ಒಬ್ಬ ಬಲಿಷ್ಠ ಗಂಡು ಮಗನನ್ನ ಆತನು ಪಡೆದನು. ಅದೇ ಗಂಡು ಮಗನು ಅವನನ್ನು ಆ ಸಿಂಹಾಸನದಿಂದ ಓಡಿಸಿಬಿಟ್ಟು ಆ ಸ್ಥಾನದಲ್ಲಿ ಆತನು ಕೂತ್ಕೊಂಡು ಆಡಳಿತ ಮಾಡುವಂತ ಸನ್ನಿವೇಶ ಬರುವಾಗ ತಂದೆ ತಂದೆ ಮಗನಿಂದ ಹೊರಗೆ ಹಾಕಲ್ಪಟ್ಟಿದ್ದಾನೆ. ನಾವು ಇವಾಗ ಉತ್ತರ ಪ್ರದೇಶದಲ್ಲಿ ಆಗ್ತಾ ಇರುವಂತ ರಾಜಕೀಯದ ಬಗ್ಗೆ ಯೋಚಿಸ್ತಾ ಇರಬಹುದು, ಮುಲಾಯಂ ಸಿಂಗ್ ಯಾದವ್ ಮತ್ತು ಅಖಿಲೇಶ್ ಯಾದವ್ ಬಗ್ಗೆ, ಅದು ದಾವಿದನು ಅಬ್ಷಾಲೋಮನ ಸಮಯದಿಂದ ಆಗಿರುವಂತ ಸನ್ನಿವೇಶ ಸ್ಥಿತಿಗತಿ. ಆದ್ರೆ ಏನ್ ಗೊತ್ತಾ,
ದಾವೀದನು ತನ್ನ ಭದ್ರತೆಯನ್ನ ತನ್ನ ಸಂರಕ್ಷಣೆಯನ್ನ ಅವನಿಗಿದ್ದ ಆ ವೃತ್ತಿಯಲ್ಲಿ ಆ ಸ್ಥಾನದಲ್ಲಿ ಕಂಡುಕೊಳ್ಳದೆ ತಾನು ಹೊಂದಿರುವ ಆ ಒಳ್ಳೆಯ ಕುರುಬನಲ್ಲಿ ಕಂಡುಕೊಂಡನು. ಹಲ್ಲೆಲೂಯ. ಅವಳೇ ಕುರುಬನಲ್ಲಿ ಕಂಡುಕೊಂಡನು. ನಿನಗೆ ಯಾರು ಕುರುಬನಾಗಿದ್ದಾರೆ? ಹೂ ಈಸ್ ಯೋರ್ ಶೆಪರ್ಡ್? ನಮ್ಮ ತಲೆಗಳನ್ನು ತಗ್ಗಿಸಿ ಈ ಸಮಯದಲ್ಲಿ ಪ್ರಿಯರೇ, ಈ 23ನೆಯ ಕೀರ್ತನೆಯು ನಮ್ಮಲ್ಲಿ ಅನೇಕರ ಜೀವಿತಕ್ಕೆ ಒಂದು ಮಹತ್ವದ ಆಧರಣೆ ಕೊಡುವುದಕ್ಕೂ, ಮಾರ್ಗದರ್ಶನ ಮಾಡುವುದಕ್ಕೂ, ನಮ್ಮ ಜೀವನದಲ್ಲಿ ಏನು ತಪ್ಪಿದೆ ಅದನ್ನು ಸರಿಪಡಿಸುವುದಕ್ಕೂ ನಡೆಸಲಿಕ್ಕಿದೆ. ಇನ್ಫ್ಯಾಕ್ಟ್ ಈ ಸಮಯದಲ್ಲಿ ಪರಿಶುದ್ಧ ಆತ್ಮನು ನಿಮ್ಮಲ್ಲಿ ಕೆಲವರ ಹೃದಯಗಳಲ್ಲಿ ಕಾರ್ಯ ಮಾಡ್ತಾ ಇದ್ದಾನೆ. ನಾನು ಯಾರನ್ನು ಹಿಂಬಾಲಿಸ್ತಾ ಇದ್ದೇನೆ? ಸಂಪ್ರದಾಯವನ್ನು ಹಿಂಬಾಲಿಸುವುದಲ್ಲ. ಓ, ಕಾಟಾಚಾರಕ್ಕೆ ಮಾಡುವ ಭಕ್ತಿಯು ನಿನ್ನನ್ನು ಕಾಯುವುದಿಲ್ಲ. ಯಹೋವನು ನನಗೆ ಕುರುಬನು ಅಂತ ಹೇಳಿದರೆ ಇದು ವೈಯಕ್ತಿಕ ವ್ಯಕ್ತಿಗತ ಸಂಬಂಧ ಹೊಂದಿ ನಾವು ಆತನನ್ನು ಹಿಂಬಾಲಿಸುವಂಥವರಾಗಬೇಕು. ನಾವು ಓ ಆತನ ಸ್ವರ ಕೇಳಬೇಕಾದ್ರೆ, ಆತನನ್ನು ಹಿಂಬಾಲಿಸಿದರೆ ಮಾತ್ರ ಆ ಒಂದು ಸ್ವರ ಕೇಳಲಿಕ್ಕೆ ಸಾಧ್ಯ. ಪ್ರಿಯರೇ, ನೀವು ಆತನನ್ನು ಹಿಂಬಾಲಿಸುತ್ತಾ ಇಲ್ಲ ಅಂದರೆ ಇಲ್ಲಿ ಕುಳಿತುಕೊಂಡು ನೀವು ವಾಕ್ಯ ಕೇಳಬಹುದು, ಇಲ್ಲಿ ಕುಳಿತುಕೊಂಡು ನೀವು ಹಾಡುಗಳನ್ನು ಹಾಡಬಹುದು, ಆದರೆ ಸ್ವರ ಕೇಳಿಸ್ತಾ ಇಲ್ಲ, ಸ್ವರ ಕೇಳಿಸ್ತಾ ಇಲ್ಲ. ಆದರೆ ನಿನಗಾದರೂ ಓ ಇಲ್ಲಿ ನಮ್ಮಲ್ಲಿ ಕೆಲವರಿಗೆ ದೇವರು ಬಲಪಡಿಸ್ತಾ ಇದ್ದಾನೆ. ಮಗಳೇ, ಈ ಹೊಸ ವರ್ಷದ ಹೊಸ ದಿವಸಗಳಲ್ಲಿ ನಾನು ನಿನ್ನ ಕುರುಬನಾಗಿ ಪ್ರತಿ ತಿಂಗಳು ನಿನ್ನನ್ನು ನಡೆಸುತ್ತೇನೆ. ಓ, ಪ್ರತಿ ಸ್ಥಳದಲ್ಲಿ ನಾನು ನಡೆಸುತ್ತೇನೆ. ಓ, ಯಾವುದೇ ಕಷ್ಟ ಬರಲಿ, ಯಾವುದೇ ಹಿಂಸೆ ಬರಲಿ, ಯಾವುದೇ ತೊಂದರೆ ಬರಲಿ, ಯಾವುದೇ ಕೊರತೆ ಇರಲಿ, ನಾನು ನಿನ್ನ ಕುರುಬನು. ನಿನಗಿರುವ ಉದ್ಯೋಗ ನಿನ್ನನ್ನು ಕಾಯಲಿಕ್ಕಿಲ್ಲ, ನಿನಗಿರುವ ಆಸ್ತಿ ಪಾಸ್ತಿ ನಿನ್ನನ್ನು ಕಾಯಲಿಕ್ಕಿಲ್ಲ, ನಿನಗಿರುವ ನೆಂಟರು ಬಂಧುಗಳು ಸ್ನೇಹಿತರು ಅನ್ಯೋನ್ಯತೆಯವರು ಸಭೆಯವರು ನಿನ್ನ ಜೊತೆಗೆ ಇರಲಿಕ್ಕಿಲ್ಲ, ಆದರೆ ನಾನು ನಿನ್ನ ಕುರುಬನಾಗಿ ನಿನ್ನನ್ನು ಕಾಯ್ತೇನೆ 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 ಅನ್ನುವ ಭರವಸೆ ಕೊಡ್ತಾ ಇದ್ದಾನೆ. ಆದರೆ ಪರಿಶುದ್ಧಾತ್ಮನಲ್ಲಿ ಸ್ಪಷ್ಟವಾಗಿ ನಮ್ಮಲ್ಲಿ ಕೆಲವರೊಂದಿಗೆ ತಿಳಿಸ್ತಾ ಇದ್ದಾನೆ, ಮಾತಾಡ್ತಾ ಇದ್ದಾನೆ. ಈವರೆಗೂ ನೀನು ಬೇರೆ ಅನೇಕ ವಿಷಯಗಳನ್ನು ಹಿಂಬಾಲಿಸಿದ್ದಿ, ಆದರೆ ಈ ದಿವಸ ನಿನಗೆ ಯಹೋವನು ನನ್ನ ಕುರುಬನಾಗಬೇಕು ಎಂಬುದಾಗಿದ್ರೆ ನೀನು ಆ ನಿರ್ಧಾರ ಈ ದಿವಸ ಮಾಡಬೇಕು. ಸ್ವಾಮಿ, ಈ ಹೊಸ ವರ್ಷದ ಈ ದಿವಸ ಮುಂದಿನ ತಿಂಗಳು ಏನಾಗ್ತದೆ ನನಗೆ ಗೊತ್ತಿಲ್ಲ, ಆದರೆ ನಿನಗೆ ಗೊತ್ತು. ನಾನು ನಿನ್ನನ್ನು ಹಿಂಬಾಲಿಸ್ತೇನೆ ಸ್ವಾಮಿ, ನಾನು ನಿನ್ನನ್ನು ಹಿಂಬಾಲಿಸ್ತೇನೆ ಸ್ವಾಮಿ ಅಂತ ಹೇಳುವವರು ಇಲ್ಲಿದ್ದೀರೋ? ಯಹೋವನು ನನಗೆ ಕುರುಬನು, ಯಹೋವನು ನನಗೆ ಕುರುಬನು, ಯಹೋವನು ನನಗೆ ಕುರುಬನು, ಓ ಯಹೋವನು ನನಗೆ ಕುರುಬನು. ಆ ಯಹೋವನು ನನ್ನ ಕುರುಬನಾಗಿರುವಾಗ ಕೊರತೆಗಳಿಗೆ ಸ್ಥಳವಿಲ್ಲ, ಕೊರತೆಗಳಿಗೆ ಸ್ಥಳವಿಲ್ಲ, ಕೊರತೆ ಇರುವ ಸ್ಥಳಕ್ಕೆ ಆತನು ನಡೆಸುವುದಿಲ್ಲ, ಕೊರತೆಗಳಿಗೆ ಸ್ಥಳವಿಲ್ಲ, ಆತನು ನನ್ನ ಬಿಡುಗಡೆಯ ಮಾರ್ಗ, ಓ ಸಮೃದ್ಧಿಯ ಮಾರ್ಗ, ಉನ್ನತದ ಮಾರ್ಗಕ್ಕೆ ನಡೆಸ್ತೇನೆ. ಓ ಒಳ್ಳೆಯ ಕುರುಬನು, ಒಂದು ವೇಳೆ ನನ್ನ ಜೀವಿತದಲ್ಲಿ ಏನೇ ಆದರೂ ಅದರಿಂದ ನನಗೆ ಒಳ್ಳೆಯದನ್ನೇ ಮಾಡ್ತಾನೆ. ಹಾಲೆಲೂಯ. ಓ ಒಳ್ಳೆಯದನ್ನೇ ಮಾಡ್ತಾನೆ. ಹಾಲೆಲೂಯ ಹಾಲೆಲೂಯ ಹಾಲೆಲೂಯ. ಥ್ಯಾಂಕ್ ಯು ಜೀಸಸ್, ಥ್ಯಾಂಕ್ ಯು ಜೀಸಸ್. ಸರ್ವಶಕ್ತನಾದ ದೇವರು, ಈ ದಿವಸ ನಿನ್ನ ಪರಿಶುದ್ಧ ಸನ್ನಿಧಾನದಲ್ಲಿ ಸ್ವಾಮಿ ನಿನ್ನ ವಾಕ್ಯವನ್ನು ನಾವು ಧ್ಯಾನಿಸಿದ್ದೇವೆ. ನಿನ್ನ ಪ್ರಸನ್ನತೆ ನಮ್ಮ ಮಧ್ಯದಲ್ಲಿ ಉಂಟು. ಯಹೋವನು ನನಗೆ ಕುರುಬನು ಅಂತ ಈ ಕೀರ್ತನೆಯನ್ನು ನಾವು ಅಧ್ಯಯನ ಮಾಡಿ ಧ್ಯಾನಿಸುವುದಕ್ಕೋಸ್ಕರ ಆರಂಭಿಸಿದ ಸಮಯದಿಂದ ಸ್ಪಷ್ಟವಾಗಿ ಸ್ವಾಮಿ ಕುರುಬರ ಕುರುಬನಾದ ನೀನು ನಮ್ಮನ್ನು ಅತ್ಯುತ್ತಮವಾಗಿ ಅರ್ಥ ಮಾಡಿಕೊಳ್ಳಬಲ್ಲ ದೇವರೆಂದು ನಾವು ಗ್ರಹಿಸಿ ಹಲಲೂಯ ಹಲಲೂಯ ಹಲಲೂಯ. ಓ, ಈ ಕುರಿಗಳನ್ನು ಅತ್ಯುತ್ತಮವಾಗಿ ಅರ್ಥ ಮಾಡಿಕೊಳ್ಳುವವನು ನೀನೊಬ್ಬನೇ ಅಂತ ನಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೀ ಸ್ವಾಮಿ. ಈ ವರ್ಷ ಈ ದಿವಸಗಳಲ್ಲಿ ನಮ್ಮನ್ನು ಉತ್ತಮವಾಗಿ ಸರಿಯಾಗಿ ಅರ್ಥ ಮಾಡಿಕೊಂಡು ನಡೆಸುವವನು ನೀನೆಂಬುವಂಥ ಭರವಸೆ ನಮಗೆ ಕೊಟ್ಟಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ನೀನು ಆಗುತ್ತಿ ಎಂಬುದಲ್ಲ, ಈಗ ಇದ್ದೀ, ನಡೆಸುತ್ತಿ, ತಂಗಿಸುತ್ತಿ. ಓ ಹಲ್ಲೆಲೂಯಾ ಸ್ವಾಮಿ, ನಮ್ಮನ್ನ ಪರಿಪಾಲಿಸುತ್ತಿ. ಓ ಹಲ್ಲೆಲೂಯಾ, ನೀನು ಓ ನೀನು ಸ್ವಾಮಿ ಸೃಷ್ಟಿಕರ್ತನಾದ ನಿತ್ಯವು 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 ಅಸ್ತಿತ್ವದಲ್ಲಿರುವಂಥ ದೇವರು ನಮಗಾಗಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಆದರೆ ಇಲ್ಲಿ
ನಾವು ಈ ಆಮಂತ್ರಣ ಕೊಟ್ಟಿದ್ದೇವೆ, ನಮ್ಮನ್ನು ನಾವೇ ಸಮರ್ಪಿಸಿಕೊಂಡಿದ್ದೇವೆ. ನಿನ್ನ ಸ್ವರ ಕೇಳಬೇಕಯ್ಯ, ನಾವು ನಿನ್ನ ಕುರಿಗಳಾಗಿರಿ ಆಗಿ ಸ್ವಾಮಿ ನಿನ್ನ ಸ್ವರ ಕೇಳಬೇಕಯ್ಯ. ಇಡೀ ವರ್ಷ ಪ್ರತಿ ಸನ್ನಿವೇಶದಲ್ಲಿ ಮನಸ್ಸಿಗೆ ಬಂದಂತೆ ಪ್ರತಿಯೊಬ್ಬರು ತನ್ನ ತನ್ನ ದಾರಿಯನ್ನು ಹಿಡಿದವನಾಗಿದ್ದನು, ನಾವೆಲ್ಲರೂ ಕುರಿಗಳಂತೆ ಹಾದಿ ತಪ್ಪಿ ದಾರಿ ತಪ್ಪಿ ಹೋಗಿದ್ದಂಥ ಸ್ಥಿತಿ ಈ ವರ್ಷ ನಮ್ಮದಾಗಬಾರ್ದು. ಈ ವರ್ಷ ನಾವು ಕುರುಬನನ್ನು ಹಿಂಬಾಲಿಸುವ ಕುರಿಗಳು, ಕುರುಬನ ಸ್ವರ ಕೇಳುವ ಕುರಿಗಳು, ಕುರುಬನೊಂದಿಗೆ ಇರುವ ಕುರಿಗಳು ಆಗಿ ನಾವು ಈ ದಿನಗಳನ್ನು ಎದುರಿಸುವುದಕ್ಕಾಗುವಂತೆ ನೀನು ಸಹಾಯ ಮಾಡಬೇಕಂತ ಕೇಳಿಕೊಳ್ತೇವೆ. ನಿನ್ನ ಕೈಗಳಲ್ಲಿ ನಮ್ಮನ್ನು ಒಪ್ಪಿಸಿಕೊಟ್ಟು ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸಿ ಯೇಸು ಸ್ವಾಮಿಯ ಶ್ರೇಷ್ಠ ಹೆಸರಿನಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೆನ್.